ಅನೇಕ ದೆವ್ವಗಳನ್ನು ಬಿಡಿಸಿದನು ಮತ್ತು ತಾನು ಇಂಥವನೆಂದು ಅವುಗಳಿಗೆ ತಿಳಿದಿದ್ದರಿಂದ ಆತನು ಅವುಗಳನ್ನು ಮಾತಾಡಗೊಳಿಸಲಿಲ್ಲ. 45 ವರೆಗೂ ಓದಿ ಸಿಸ್ಟರ್, 45 ವರೆಗೂ. ಯೇಸು ಸುವಾರ್ತೆಯನ್ನು ಸಾರುತ್ತಾ ಗಲೀಲಾಯದಲ್ಲಿ ಸಂಚರಿಸಿದ್ದು. ಮುಂಜಾನೆ ಇನ್ನೂ ಮೊಬ್ಬಾಗಿರುವಾಗ ಆತನು ಎದ್ದು ಹೊರಟು ಅಡವಿಯ ಸ್ಥಳಕ್ಕೆ ಹೋಗಿ ದೇವರನ್ನು ಪ್ರಾರ್ಥಿಸುತ್ತಿದ್ದನು. ಸೀಮೋನನು ಅವನ ಸಂಗಡ ಇದ್ದವರು ಆತನನ್ನು ಹಿಂದಟ್ಟಿ ಕಂಡು ಎಲ್ಲರೂ ನಿನ್ನನ್ನು ಹುಡುಕುತ್ತಾರೆ ಅನ್ನಲಾಗಿ ಆತನು ಅವರಿಗೆ, ನಾವು ಸಮೀಪದಲ್ಲಿರುವ ಬೇರೆ ಊರುಗಳಿಗೆ ಹೋಗೋಣ, ಅಲ್ಲಿಯೂ ನಾನು ಸುವಾರ್ತೆಯನ್ನು ಸಾರಬೇಕು, ಇದಕ್ಕಾಗಿಯೇ ನಾನು ಹೊರಟು ಬಂದಿದ್ದೇನೆ ಎಂದು ಹೇಳಿದನು. ಬಳಿಕ ಆತನು ಗಲೀಲಾಯದಲ್ಲೆಲ್ಲ ಹೋಗಿ ಅವರ ಸಭಾಮಂದಿರಗಳಲ್ಲಿ ಸುವಾರ್ತೆಯನ್ನು ಸಾರುತ್ತಾ ದೆವ್ವಗಳನ್ನು ಬಿಡಿಸುತ್ತಾ ಇದ್ದನು. ಕುಷ್ಠರೋಗಿಯನ್ನು ಸ್ವಸ್ಥ ಮಾಡಿದ್ದು. ಒಬ್ಬ ಕುಷ್ಠರೋಗಿಯು ಯೇಸುವಿನ ಬಳಿಗೆ ಬಂದು ಆತನ ಮುಂದೆ ಮೊಣಕಾಲು ಹುರಿಕೊಂಡು, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡಬಲ್ಲೆ ಎಂದು ಬೇಡಿಕೊಳ್ಳಲು ಆತನು ಕನಿಕರಪಟ್ಟು ಕೈ ನೀಡಿ ಅವನನ್ನು ಮುಟ್ಟಿ, ನನಗೆ ಮನಸ್ಸುಂಟು, ಶುದ್ಧವಾಗು ಅಂದನು. ಕೂಡಲೇ ಅವನ ಕುಷ್ಠವು ಹೋಗಿ ಅವನು ಶುದ್ಧನಾದನು. ಆಗ ಯೇಸು ಅವನಿಗೆ, ಯಾರಿಗೂ ಏನು ಹೇಳಬೇಡ ಅಂದಳು, ಆದರೆ ಹೋಗಿ ಯಾಜಕನಿಗೆ ನಿನ್ನ ಮೈ ತೋರಿಸಿ ಮೋಶೆಯು ನೇಮಕ ಮಾಡಿರುವುದನ್ನು ಅರ್ಪಿಸಿ ನಿನ್ನ ಶುದ್ಧಾಚಾರವನ್ನು ನೆರವೇರಿಸು, ಅದು ಜನರಿಗೆ ಸಾಕ್ಷಿಯಾಗಲಿ ಎಂದು ಖಂಡಿತವಾಗಿ ಹೇಳಿ ಅವನನ್ನು ಕಳಿಸಿಬಿಟ್ಟನು. ಆದರೆ ಅವನು ಹೊರಟು ಹೋಗಿ ಆ ಸಂಗತಿಯನ್ನು ಬಹಳವಾಗಿ ಸಾರಿ ಹಬ್ಬಿಸಿದ್ದರಿಂದ ಏಸು ಬಹಿರಂಗವಾಗಿ ಇನ್ನು ಯಾವ ಊರಿನೊಳಕ್ಕೂ ಹೋಗಲಾರದೆ ಹೊರಗೆ ಅಡವಿಯ ಸ್ಥಳಗಳಲ್ಲಿ ಇದ್ದನು, ಮತ್ತು ಜನರು 4 ಕಡೆಯಿಂದಲೂ ಆತನ ಬಳಿಗೆ ಬರುತ್ತಿದ್ದರು. ಓಕೆ, ಥ್ಯಾಂಕ್ ಯು ಸಿಸ್ಟರ್. ಸರಿ, ಕರ್ತನಲ್ಲಿ ಪ್ರಿಯರೇ, ನಾವು ಓದಿದಂಥ ವಾಕ್ಯಗಳಲ್ಲಿ 2 ಅದ್ಭುತ ಕಾರ್ಯಗಳನ್ನು ನಾವು ನೋಡ್ಬೋದು. ಮೊದಲನೇದಾಗಿ ಸ್ವಾಮಿಯವರು ಬಂದುಬಿಟ್ಟು ಪೇತ್ರ ಅಂದ್ರೆಯರ ಮನೆಗೆ ಹೋಗ್ತಾರೆ. ಅಲ್ಲಿ ಹೋಗಿದ ತಕ್ಷಣ ಸೀಮೋನನ ಅತ್ತೆ ಬಂದುಬಿಟ್ಟು ಜ್ವರದಿಂದ ಮಲಗಿರ್ತಾರೆ. ಆಕೆಯನ್ನು ಸ್ವಾಮಿಯವರು ವಾಸಿ ಮಾಡೋದನ್ನು ನಾವು ನೋಡ್ತೀವಿ. ಅದು ಮಾತ್ರವಲ್ಲದೆ ತರತರವಾದ ರೋಗಿಗಳನ್ನು ಕೂಡ ಅಲ್ಲಿ ವಾಸಿ ಮಾಡೋದನ್ನು ಕೂಡ ನಾವು ನೋಡ್ಬೋದು. ಎರಡನೇದಾಗಿ ಓದಿದಂಥ ವಾಕ್ಯಗಳಲ್ಲಿ ಒಬ್ಬ ಕುಷ್ಠರೋಗಿ ಸ್ವಾಮಿ ಹತ್ರ ಬಂದು ಬೇಡ್ಕೋತಾರೆ, ಸ್ವಾಮಿ ನಿಮಗೆ ಮನಸ್ಸಿದ್ದರೆ ನನ್ನನ್ನು ವಾಸಿ ಮಾಡಿ ಸ್ವಾಮಿ ಅಂತ ಹೇಳುವಾಗ ಆ ಕುಷ್ಠರೋಗಿಯನ್ನು ಕೂಡ ಮುಟ್ಟಿ ಸ್ವಾಮಿಯವರು ವಾಸಿ ಮಾಡೋದನ್ನು ನಾವಿಲ್ಲಿ ಓದಿದ್ವಿ. ಪ್ರಿಯರೇ ನೋಡಿ, ಮನುಷ್ಯರ ಚರಿತ್ರೆಯಲ್ಲಿ ಯಾರು ಎಂದಿಗೂ ಬಯಸದೇ ಇರುವಂಥ ವಿಷಯ ಯಾವುದಂದರೆ ರೋಗ, ವ್ಯಾಧಿ ಮತ್ತು ಮರಣ. ಇದು ಯಾವುದೇ ಒಬ್ಬ ವ್ಯಕ್ತಿ ಬಯಸೋದಿಲ್ಲ. ನನಗೆ ರೋಗ ಬರಲಿ ಅಥವಾ ವ್ಯಾಧಿ ಬರಲಿ ಅನ್ನೋ ವಿಷಯವನ್ನು ಯಾರೂ ಕೂಡ ಇಷ್ಟಪಡೋದಿಲ್ಲ. ಈಗ ಪೇತ್ರನ ಅತ್ತೆಯನ್ನು ವಾಸಿ ಮಾಡಿದ್ರಿಂದ ಆ ಯೇಸುಸ್ವಾಮಿಯನ ಕೀರ್ತಿ ನೋಡುವಾಗ ಆ ಊರಲ್ಲೆಲ್ಲ ಹಬ್ಬೀತು, ನಡುತ್ತದೆ ಆ ವಾಸಿ ಮಾಡಿದಂಥ ವಿಷಯ. ಇದನ್ನು ಕೇಳಿದ ತಕ್ಷಣ ಆ ಊರಲ್ಲಿರೋ ಅನೇಕ ರೋಗಿಗಳು ಸ್ವಾಮಿಯನ್ನು ಹುಡ್ಕೊ ಬರ್ತಾರೆ. ಇವರು ವಾಸಿ ಮಾಡ್ತಾ ಇದ್ದಾರೆ, ನಾವು ಕೂಡ ವಾಸಿಯಾಗೋಣ ಅಂತ ಅನೇಕ ಜನ ಬರ್ತಾರೆ. ಅನೇಕ ಜನರು ಸ್ವಾಮಿಯನ್ನು ಹುಡ್ಕೊ ಬಂದಿದ್ದರಿಂದ ಸ್ವಾಮಿಯವರು ಮುಂಜಾನೆ ತುಂಬ ಬೆಳಗ್ಗೆ ಎದ್ದು ಪ್ರಾರ್ಥನೆ ಮಾಡೋಕ್ಕೋಸ್ಕರ ಅಡವಿಯ ಜಾಗಕ್ಕೆ ಹೋಗ್ಬಿಡ್ತಾರೆ ಸ್ವಾಮಿ. ಆಗ ಪೇತ್ರ ಮತ್ತು ಇನ್ನೂ ಕೆಲವು ಶಿಷ್ಯರು ಸ್ವಾಮಿಯ ಹುಡ್ಕೊಂಡು ಬರ್ತಾರೆ. ಸ್ವಾಮಿ ಅಲ್ಲಿ ಪ್ರಾರ್ಥನೆ ಮಾಡಿ ವಾಪಸ್ ಬರುವಾಗ ಅಲ್ಲಿ ಪೇತ್ರ ಹೇಳ್ತಾರೆ, ಸ್ವಾಮಿ ಅನೇಕ ಜನಗಳು ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದ್ದಾರೆ ವಾಸಿಯಾಗೋಕ್ಕೋಸ್ಕರ, ನೀವೆಲ್ಲಿ ಹೋಗಿದ್ರಿ ಅಂತ ಕೇಳುವಾಗ ಸ್ವಾಮಿ ಹೇಳ್ತಾರೆ, ನಾವು ಸಮೀಪದಲ್ಲಿರುವ ಊರುಗಳಿಗೆ ಹೋಗೋಣ, ಅಲ್ಲಿ ಕೂಡ ನಾನು ದೇವರ ಸುವಾರ್ತೆಯನ್ನು ಹೇಳಬೇಕಾಗಿದೆ, ಬನ್ನಿ ಹೋಗೋಣ ಅಂತ ಆ ಪೇತ್ರ ಮತ್ತು ಇನ್ನೂ ಕೆಲವು ಶಿಷ್ಯಂದರನ್ನು ಕರ್ಕೊಂಡು ಹೋಗ್ತಾರೆ. ನೋಡಿ, ಯಾವಾಗಲೂ ಮನುಷ್ಯರಿಗಿರುವ ಒಂದು ದೊಡ್ಡ ಚಿಂತೆ ಯಾವುದಪ್ಪ ಅಂತ ನೋಡುವಾಗ ಈ ರೋಗ ವ್ಯಾಧಿ. ಇದು ಬಂದ್ಬಿಟ್ರೆ ತುಂಬ ಮನುಷ್ಯಕ್ಕೆ ಅವನು ಸ್ಟಾಪ್ ಮಾಡಬೇಕು ತಿಳ್ಕೋಬೇಕು. ಪ್ರಿಯರೇ, ಒಬ್ಬ ಮನುಷ್ಯನಿಗೆ ರೋಗ ಬಂದರೆ ಮೊದಲು ಆತನ ಕುಟುಂಬದಲ್ಲಿ ಯಾವುದೇ ಒಂದು ಸಮಾಧಾನ ಇರೋದಿಲ್ಲ. ಅವಾಗ ಅವಾಗ ಆಸ್ಪತ್ರೆಗೆ ಹೋಗಬೇಕು, ಹಣ ಖರ್ಚು ಮಾಡಬೇಕು, ಔಷಧಿ ತಗೋಬೇಕು, ಯಾವುದೇ ಒಂದು ಸಮಾಧಾನ ಇರೋದಿಲ್ಲ ಅವ್ರ ಮನೆಗಳಲ್ಲಿ.
ಎರಡನೇದಾಗಿ ತನ್ನಲ್ಲಿರುವ ಆಸ್ತಿಗಳನ್ನೆಲ್ಲ ಕಳ್ಕೋತಾನೆ ಆಪರೇಷನ್ ಮಾಡಬೇಕು ದೊಡ್ಡ ವ್ಯಾಧಿ ಇದ್ರೆ ಹಣವನ್ನು ಕಳ್ಕೋತಾನೆ ಮೂರನೇದಾಗಿ ನೋಡಿದ್ರೆ ಆ ದೇಹದಲ್ಲಿರುವ ಬಲವನ್ನು ಕಳ್ಕೋತಾನೆ ಬರ್ತಾ ಬರ್ತಾ ಸ್ಟ್ರೆಂತ್ ಕಡಿಮೆ ಆಗುತ್ತೆ ಒಂದು ರೋಗ ಬಂದರೆ ಕೊನೆಗೆ ನೋಡುವಾಗ ತನ್ನ ಜೀವವನ್ನೇ ಪ್ರಾಣವನ್ನೇ ಕಳ್ಕೋತಾನೆ ಮನುಷ್ಯ ಈ ರೋಗದಿಂದ ಈ ಒಂದು ಪಾಠ ಬಂದುಬಿಟ್ಟು ರೀಪ್ರಿಂಟ್ ನಂಬರ್ 49 79 ಅಲ್ಲಿಂದ ನೀವು ಓದ್ಕೋಬೋದು ಇದು ಲೈಫ್ ಆಫ್ ಕ್ರೈಸ್ಟಲ್ ಕೂಡ ಇದೆ ಈ ಒಂದು ಪಾಠ ತುಂಬ ಚಿಕ್ಕ ಪಾಠನೇ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ ನಾನು ಸರಿ ರೋಗಗಳನ್ನು ಗುಣಪಡಿಸುವ ಅದ್ಭುತ ಶಕ್ತಿಗಿಂತಲೂ ಹೆಚ್ಚು ಆಕರ್ಷಕವಾಗಿ ಬೇರೆ ಯಾವುದು ಮಾನವನ ಮನಸ್ಸುಗಳಿಗೆ ತೋಚಲಾರದು ಅನ್ನೋ ವಿಷಯವನ್ನು ಕೂಡ ಈ ಪಾಠದಲ್ಲಿ ನಮಗೆ ತಿಳಿಸ್ತಾರೆ ಪ್ರಿಯರೇ ಕೆಲವರು ಬಂದ್ಬಿಟ್ಟು ಆಸ್ಪತ್ರೆಗಳಲ್ಲಿ ಡಾಕ್ಟರ್ ಥರ ಬೇಡ್ಕೋತಾರೆ ಡಾಕ್ಟರ್ ಎಷ್ಟೇ ಖರ್ಚಾದರೂ ಪರವಾಗಿಲ್ಲ ನನ್ನ ಆಸ್ತಿ ಕೂಡ ಮಾರಿ ಕೊಡ್ತೀನಿ ನನ್ನ ತಂದೆ ತಾಯಿಗಳನ್ನು ಹೇಗಾದರೂ ಕಾಪಾಡಿ ಅಥವಾ ನನ್ನ ಹೆಂಡತಿ ಮಕ್ಕಳನ್ನು ಕಾಪಾಡಿ ಆ ರೋಗದಲ್ಲಿರುವ ಮನುಷ್ಯರನ್ನು ಕಾಪಾಡೋಕ್ಕೋಸ್ಕರ ಈ ಥರ ಬೇಡ್ಕೊಳ್ಳೋದನ್ನು ನಾವು ಕೇಳಿರ್ತೀವಿ ನಾವು ಸತ್ಯವೇದದಲ್ಲಿ ನೋಡುವಾಗ ಒಂದು ಹೆಂಗಸು ಒಬ್ಬ ಸ್ತ್ರೀ ಬಂದುಬಿಟ್ಟು ತನ್ನ ರೋಗ ವಾಸಿ ಮಾಡಿಸ್ಕೊಳ್ಳೋಕ್ಕೋಸ್ಕರ ತನ್ನಲ್ಲಿದ್ದ ಆಸ್ತಿಯನ್ನೆಲ್ಲ ಕಳ್ಕೊಂಡ್ಲು ಅಂತ ನೋಡ್ತೀವಿ ಅದನ್ನು ನೀವು ಬರ್ಕೊಳ್ಳಿ ಓದೋದು ಬೇಡ ನಮಗೆಲ್ಲ ಗೊತ್ತಿದೆ ಅದು ಮಾರ್ಕನು ಬರೆದ ಸುವಾರ್ತೆ 5:25-29 ವಾಕ್ಯಗಳಲ್ಲಿ ಬರೆಯಲ್ಪಟ್ಟಿದೆ ಬೇಕಾದರೆ ನೀವು ಓದಿದ್ರು ಕೂಡ ಚೆನ್ನಾಗಿರುತ್ತೆ ಮಾರ್ಕನು ಬರೆದ ಸುವಾರ್ತೆ 5:25-29 ವಾಕ್ಯಗಳು ಆಗ 12 ವರ್ಷದಿಂದ ರಕ್ತಕುಸುಮ ರೋಗವಿದ್ದ ಒಬ್ಬ ಹೆಂಗಸು ಬಂದಳು ಆಕೆಯು ಅನೇಕ ವೈದ್ಯರಿಂದ ಬಹು ಕಷ್ಟವನ್ನು ಅನುಭವಿಸಿ ಕೈಯಲ್ಲಿದ್ದದನ್ನೆಲ್ಲ ಕಳ್ಕೊಂಡರೂ ರೋಗವು ಹೆಚ್ಚುತ್ತಾ ಬಂದದ್ದೇ ಹೊರತು ಮತ್ತೇನು ಪ್ರಯೋಜನವನ್ನು ಹೊಂದಿರಲಿಲ್ಲ ಆ ಹೆಂಗಸು ಏಸುವಿನ ಸಮಾಚಾರವನ್ನು ಕೇಳಿ ನಾನು ಆತನ ಉಡುಪನ್ನು ಮುಟ್ಟಿದರೆ ಸಾಕು ನೆಟ್ಟಗಾಗುವೆನು ಎಂದು ಆಲೋಚಿಸಿ ಗುಂಪಿನಲ್ಲಿ ಹಿಂದಿನಿಂದ ಬಂದು ಆತನ ಉಡುಪನ್ನು ಮುಟ್ಟಿದಳು ಮುಟ್ಟಿದ ಕೂಡಲೇ ಆಕೆಗೆ ರಕ್ತ ಹರಿಯುವುದು ನಿಂತು ಹೋದದ್ದರಿಂದ ಆಕೆಯು ನನ್ನನ್ನು ಕಾಡಿದ ರೋಗವು ಹೋಗಿ ನನಗೆ ಗುಣವಾಯಿತು ಎಂದು ತನ್ನೊಳಗೆ ತಿಳಿದುಕೊಂಡಳು ಸಾಕು ಸಿಸ್ಟರ್ ನಮಗೆಲ್ಲ ಗೊತ್ತಿದೆ 12 ವರ್ಷದಿಂದ ಆ ರಕ್ತ ಕುಸುಮ ಅನ್ನೋ ರೋಗದಿಂದ ನರಳಾಡುತ್ತಿದ್ದ ಆ ಹೆಂಗಸು ತನ್ನಲ್ಲಿದ್ದ ಆಸ್ತಿಗಳನ್ನೆಲ್ಲ ಕಳ್ಕೋತಾರೆ ಕೊನೆಯಲ್ಲಿ ಬಂದ್ಬಿಟ್ಟು ಯೇಸು ಸ್ವಾಮಿಯನ್ನ ಉಡುಪನ್ನ ಉಟ್ಟಿದ್ರೆ ಒಂದ್ ವೇಳೆ ನನಗೆ ವಾಸ ಅನ್ನೋ ಒಂದು ನಿರೀಕ್ಷೆಯಿಂದ ಸ್ವಾಮಿಯನ್ನ ಮುಟ್ಟಿದ ತಕ್ಷಣ ಆ ಒಂದು ಸ್ತ್ರೀ ವಾಸಿಯಾಗೋದನ್ನ ಈ ವಾಕ್ಯಗಳಲ್ಲಿ ನಾವು ಓದಿದ್ವಿ ಈ ಪಾಠದಲ್ಲಿ ಬ್ರದರ್ ಏನ್ ಹೇಳ್ತಾರೆ ಅಂದ್ರೆ ರೋಗ ಬಾಧೆ ನರಳಾಟಗಳಲ್ಲಿ ಯಾರು ಸಂತೋಷಿಸುವುದಿಲ್ಲ ರೋಗ ಬಾಧೆಯ ನರಳಾಟ ಬಂದ್ರೆ ಯಾರಾದರೂ ಖುಷಿ ಪಡ್ತಾರಾ ಆಹಾ ನನಗೆ ರೋಗ ಬಂದಿದೆ ನಾನು ತುಂಬಾ ಸಂತೋಷ ಪಡ್ತೀನಿ ಈ ತರ ಯಾರಾದ್ರೂ ಹೇಳಕ್ಕಾಗುತ್ತೆ ಅದನ್ನೇ ಬ್ರದರ್ ಹೇಳ್ತಾರೆ ರೋಗ ಬಾಧೆ ನರಳಾಟಗಳಲ್ಲಿ ಯಾರೂ ಸಂತೋಷಿಸುವುದಿಲ್ಲ ಈ ರೋಗ ಬಂದರೆ ಒಬ್ಬ ಮನುಷ್ಯನಿಗೆ ಅವನಲ್ಲಿರೋ ಸಂತೋಷವನ್ನು ಕಿತ್ಕೊಳ್ಳುತ್ತೆ ಆ ಸಂತೋಷ ಕಳ್ಕೋತಾನೆ ಮನುಷ್ಯ ಇನ್ನೊಂದು ವಿಷಯವನ್ನು ಕೂಡ ಹೇಳ್ತಾರೆ ರೋಗಿಗಳು ತಮಗೆ ಗುಣವಾದದ್ದು ಸೈತಾನನ ಶಕ್ತಿಯಿಂದಲೇ ಎಂಬುದನ್ನು ಖಚಿತ ಮಾಡಲ್ಪಟ್ಟರೂ ಜನರು ರೋಗಗಳಿಂದ ಗುಣ ಹೊಂದಲು ಅರ್ಚಿಸುವರು ಯಾರಿಂದ ನನಗೆ ಗುಣ ಆದರೂ ಪರವಾಗಿಲ್ಲ ಅದು ದೇವರಾದರೂ ವಾಸಿ ಮಾಡಲಿ ಅಥವಾ ಸೈತಾನನ ವಾಸಿ ಮಾಡಿದ್ರೂ ಕೂಡ ಪರವಾಗಿಲ್ಲ ನನಗೆ ಸಂತೋಷ ಈ ಥರ ಕೂಡ ಕೆಲವರು ಜನಗಳನ್ನು ನಾವು ನೋಡಬಹುದು ಯಾರು ಮಾಡಿದ್ರೂ ಸರಿ ನನಗೆ ವಾಸಿ ಆದರೆ ಸಾಕಪ್ಪ ಸೈತಾನ ಕೂಡ ಮಾಡಲಿ ನನಗೆ ಸಂತೋಷ ಅನ್ನೋ ಕೆಲವು ಜನಗಳು ಕೂಡ ಇದ್ದಾರೆ ಈ ಭೂಮಿ ಮೇಲೆ ಅನ್ನೋ ವಿಷಯವನ್ನು ಕೂಡ ಅಲ್ಲಿ ಹೇಳ್ತಾರೆ ಈಗಿನ ಕಾಲಗಳಲ್ಲೂ ಕೂಡ ದೇವರ ಹೆಸರನ್ನಿಟ್ಟು ಅನೇಕರು ಬೋಧನೆ ಮಾಡ್ತಾರೆ ನಿಮ್ಮ ವ್ಯಾಧಿಗಳನ್ನು ವಾಸಿ ಮಾಡ್ತೀನಿ ಕುಷ್ಠರೋಗ ವಾಸಿ ಮಾಡ್ತೀನಿ ಸತ್ತೋಗಿರೋರನ್ನ ಎಬ್ಬಿಸ್ತೀನಿ ಅಂತ ಸುಮ್ಮನೆ ಬಾಯಿ ಮಾತಿಂದ ಹೇಳ್ತಾರೆ ಹೊರತು ಯಾರು ಎಲ್ಲೂ ವಾಸಿ ಮಾಡೋದನ್ನು ನಾವು ನೋಡೋಕ್ಕಾಗಲ್ಲ ಯಾಕಂದರೆ ಅವರು ಎಷ್ಟೇ ಜೋರಾಗಿ ಕಿರ್ಚಿ ಬೋಧನೆ ಮಾಡಿದ್ರು ಕೂಡ ಜನಗಳಿಗೆ ಏನು ಖುಷಿ ಅಂದರೆ ಹೇಗಾದರೂ ಮಾಡಿ ನನಗೆ ವಾಸಿ ಆದರೆ ಸಾಕಪ್ಪ ಅಂತ ಏನು ಮಾಡ್ತಾರೆ ಅನೇಕ ದೊಡ್ಡ ದೊಡ್ಡ ಮೀಟಿಂಗ್ಗಳಲ್ಲಿ ನಾವು ನೋಡ್ಬೋದು ಆಂಬುಲೆನ್ಸ್ ಸಮೇತ ವ್ಯಾಧಿಯಸ್ತರು ಬಂದ್ಬಿಡ್ತಾರೆ ಆ ಗ್ರೌಂಡ್ಗಳಲ್ಲಿ ಬಂದರೂ ಕೂಡ ಏನು ವಾಸಿ ಆಗಲ್ಲ ಯಾವ ರೀತಿ ಕರ್ಕೊಬರ್ತಾರೋ ಅದೇ ರೀತಿ ಮತ್ತೆ ವಾಪಸ್ ಕರ್ಕೊಂಡು ಹೋಗ್ತಾರೆ
ಯಾಕಂದ್ರೆ ಯಾವುದೇ ಒಂದು ಅದ್ಭುತ ಕಾರ್ಯಗಳು ಅಲ್ಲಿ ನಡೆಯುವುದಿಲ್ಲ. ಪ್ರಿಯರೇ, ಅವರು ಬೋಧಿಸುವ ಒಂದಾದರೂ ದೇವರಿಂದ ಬಂದದ್ದಲ್ಲ ಎಂಬುದನ್ನ ಅಲ್ಲಿ ತೋರ್ಪಡಿಸುತ್ತೆ. ಪ್ರಿಯರೇ ನೋಡಿ, ಈಗಿನ ಕಾಲದಲ್ಲಿ ರೋಗ ಗುಣಪಡಿಸಲು ಮಾಡುವ ಯಾವ ಅದ್ಭುತಗಳು ದೇವರ ವಾಕ್ಯದಿಂದ ಅಥವಾ ದೇವರ ಅಧಿಕಾರದಿಂದ ವಾಸಿಯಾದದ್ದಲ್ಲ ಎಂಬುದನ್ನು ಸತ್ಯವೇದವು ನಮಗೆ ತಿಳಿಸುತ್ತೆ ಈಗಿನ ಕಾಲದಲ್ಲಿ. ಯಾಕಂದರೆ ಯೇಸು ಸ್ವಾಮಿ ಮತ್ತು ಅಪೋಸ್ತಲರು ಅವರು ಮಾಡಿದಂಥ ಅದ್ಭುತಗಳು ಕೆಲವು ಕಾಲಗಳಲ್ಲಿ ನಿಂತೋಗುತ್ತೆ ಅನ್ನೋದನ್ನು ಕೂಡ ಅಪೋಸ್ತಲ ಪೌಲು ಹೇಳಿದ್ದಾರೆ. ಈ ಸುವಾರ್ತೆ ಯುಗ ಪೂರ್ತಿ ಅದ್ಭುತ ಕಾರ್ಯಗಳನ್ನೇ ಮಾಡಬೇಕು ಅನ್ನೋದು ನಮಗೆ ತಿಳಿಸ್ಕೊಟ್ಟಿಲ್ಲ. ಅದು ಬರೀ ಮೊದಲನೇ ಸಭೆ ಕಾಲದಲ್ಲಿ ಮಾತ್ರ ಮಾಡಬೇಕಾಗಿತ್ತು ಅದ್ಭುತ ಕಾರ್ಯಗಳು. ಇಲ್ಲಿ ಏನು ಹೇಳ್ತಾರೆ ಈ ಪಾಠದಲ್ಲಿ ಅಂದರೆ, ಒಂದು ಒಳ್ಳೆಯ ವಿಷಯವನ್ನು, ಅದ್ಭುತಕ್ಕಿಂತ ಉತ್ತಮವಾದ ದೇವಾನುಗ್ರಹಗಳು ಕಾಣಿಸ್ಕೊಂಡಿದೆ ಎಂಬುದನ್ನು ನಾವು ನಂಬುತ್ತೇವೆ. ಅದ್ಭುತಕ್ಕಿಂತ ಉತ್ತಮವಾದ ದೇವಾನುಗ್ರಹಗಳು ಕಾಣಿಸ್ಕೊಂಡಿದೆ. ಅದು ಯಾವುದಪ್ಪ ಅಂತ ನೋಡುವಾಗ, ಸಾಧುತ್ವ, ದಯೆ, ದೀರ್ಘಶಾಂತಿ, ಪ್ರೀತಿ ಮುಂತಾದ ಪವಿತ್ರಾತ್ಮ ಪಳಗಳು, ಇದು ಅದ್ಭುತಕ್ಕಿಂತ ತುಂಬ ಶ್ರೇಷ್ಠವಾಗಿದೆ ಅನ್ನೋ ವಿಷಯವನ್ನು ಕೂಡ ಈ ಪಾಠದಲ್ಲಿ ನಮಗೆ ತಿಳಿಸ್ಕೊಡ್ತಾರೆ. ಪ್ರಿಯರೇ, ಇವುಗಳು ಬಂದ್ಬಿಟ್ಟು ಚೊಚ್ಚಲ ಮಕ್ಕಳ ಸಭೆಯ ಅಂಗಗಳಾಗಿ ದೇವರ ಅನುಗ್ರಹಕ್ಕೆ ಪಾತ್ರರೆಂಬುದಕ್ಕೆ ಒಂದು ಪ್ರಮಾಣವಾಗಿದೆ ಅನ್ನೋ ವಿಷಯವನ್ನು ಕೂಡ ತಿಳಿಸೋದನ್ನು ಓದಬಹುದು. ನಮ್ಮ ಯೇಸು ಸ್ವಾಮಿಯವರು ಮತ್ತು ಅಪೋಸ್ತಲರು ನಡೆಸಿದ ಅದ್ಭುತಗಳು ಕೇವಲ ಅದು ಆದಿ ಸಭೆಯನ್ನು ಸ್ಥಾಪಿಸುವ ಸಲುವಾಗಿದ್ದವು. ಅದು ಆದಿ ಸಭೆಯಲ್ಲಿ ಅನೇಕರ ಗಮನವನ್ನು ಸೆಳೆಯೋಕ್ಕೋಸ್ಕರ ಅದ್ಭುತಗಳನ್ನು ಮಾಡಿದ್ರೆ ಹೊರತು, ಈ ಏಳು ಸಭೆ ಕಾಲದಲ್ಲೂ ಕೂಡ ಈ ಅದ್ಭುತವನ್ನೇ ಮಾಡಬೇಕು ಅಂತ ಸ್ವಾಮಿಯಲ್ಲೂ ಹೇಳಿಕೊಟ್ಟಿಲ್ಲ. ನೋಡಿ, ಈ ಸುವಾರ್ತೆ ಯುಗ ಕಾಲದಲ್ಲಿ ಜನರೆಲ್ಲರೂ ರೋಗಗಳಿಂದ ಗುಣಪಡಬೇಕಂದ್ರೆ, ವಾಸಿಯಾಗಬೇಕಂದ್ರೆ, ನೀವು ಬನ್ನಿ ವಾಸಿ ಮಾಡ್ಕೊಳ್ಳಿ ಇದೇ ವಿಷಯವನ್ನು ಬಂದ್ಬಿಟ್ಟು ಅಪೋಸ್ತಲರೆಲ್ಲೂ ಕಂಟಿನ್ಯೂಸ್ ಆಗಿ ಮಾಡಿಲ್ಲ. ಅವರ ಉದ್ದೇಶ ಏನಪ್ಪ ಅಂದರೆ ದೇವರ ಸುವಾರ್ತೆಯನ್ನು ಸಾರಬೇಕು, ಅದೇ ಮುಖ್ಯವಾಗಿತ್ತು ಅಪೋಸ್ತಲರಲ್ಲಿ. ಈ ರೋಗಗಳೆಲ್ಲವೂ ವಾಸಿಯಾಗುವುದು ಯಾವಾಗಪ್ಪ ಅಂದರೆ, ಅದು ಮೆಸ್ಸಿಯನ ವೈಭವವುಳ್ಳ ರಾಜ್ಯದಲ್ಲಿ, ಮಿಲೇನಿಯಂನಲ್ಲಿ. ಆಲ್ರೆಡಿ ನಾವು ಮಿಲೇನಿಯಂನಲ್ಲಿ ಬಂದಿದ್ದೀವಿ, ಅದಿನ್ನೂ ಕಣ್ಣಿಗೆ ಕಾಣ್ತಾ ಇಲ್ಲ. ಈ ಮಿಲೇನಿಯಂನಲ್ಲಿ ಎಲ್ಲ ರೋಗ ಮತ್ತು ಬಾಧೆಗಳನ್ನು ದೇವರು ಈ ಭೂಮಿಯಿಂದ ತೆಗೆದಾಕ್ತಾರೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಪ್ರಿಯರೇ, ಅದು ಮಾತ್ರ ಇಲ್ಲ, ರೋಗವನ್ನು ಮಾತ್ರ ವಾಸಿ ಮಾಡದೆ ಪುನರುತ್ಥಾನ ಕೂಡ ಅದು ಹಂತ ಹಂತವಾಗಿ ನಡೆಯುತ್ತೆ ಅನ್ನೋ ವಿಷಯವನ್ನು ಕೂಡ ಈ ಪಾಠದಲ್ಲಿ ನಮಗೆ ತಿಳಿಸ್ಕೊಡ್ತಾರೆ. ಆ ದೇವರ ರಾಜ್ಯದಲ್ಲಿ ಮಾನವರನ್ನು ಪಾಪ, ರೋಗ, ಬಾಧೆ ಮತ್ತು ಕುಂದುಕೊರತೆಗಳಿಂದ ಅವರನ್ನು ಮೇಲೆತ್ತಿ ಸಂಪೂರ್ಣವಾಗಿ ಪರಿಪೂರ್ಣರನ್ನಾಗಿಸುವುದು ಅನ್ನೋ ವಿಷಯವನ್ನು ಕೂಡ ಈ ಪಾಠದಲ್ಲಿ ತಿಳಿಸೋದನ್ನು ನಾವು ತಿಳ್ಕೋಬಹುದು. ಪ್ರಿಯರೇ, ಆದರೆ ದೇವರ ಏರ್ಪಾಟುಗಳನ್ನು ಮನಪೂರ್ವಕವಾಗಿ ಬೇಕೆಂದೇ ಯಾರು ವಿರೋಧಿಸ್ತಾರೋ ಅವರ ಜೀವವನ್ನು ನಿಗದಿತ ಕಾಲದಲ್ಲಿ ಎರಡನೇ ಮರಣಕ್ಕೆ ಹಾಕ್ಬಿಡ್ತಾರೆ ಅನ್ನೋ ವಿಷಯವನ್ನು ಕೂಡ ಇಲ್ಲಿ ಬರುತ್ತಾರೆ. ದೇವರ ಯೋಜನೆಗೆ ವಿರುದ್ಧವಾಗಿ, ದೇವರ ವಾಕ್ಯಗಳಿಗೆ ವಿರುದ್ಧವಾಗಿ ಯಾರೆಲ್ಲ ನಡ್ಕೋತಾರೋ ಅವರ ಜೀವವನ್ನು ದೇವರು ಸೆಕೆಂಡದಲ್ಲಿ ಹಾಕ್ಬಿಡ್ತಾರೆ. ದೇವರು ಹಾಕ್ತಾರೆ ಅಂತ ಹೇಳೋಕ್ಕಿಂತ ನಾವೇ ಹೋಗ್ಬಿಡ್ತೀವಿ ಎಲ್ಲಿ ಅಂದರೆ ಸೆಕೆಂಡ್ ಎತ್ತಿಗೆ. ಯಾಕಂದರೆ ಯಾವೊಂದು ಮನುಷ್ಯ ಕೂಡ ಸಾಯೋದನ್ನು ದೇವರು ಬಯಸೋದಿಲ್ಲ. ದೇವರು ತಗೊಂಡೋಗಿ ಯಾರನ್ನು ಸೆಕೆಂಡ್ ಎತ್ತಿಗೆ ಹಾಕೋದಿಲ್ಲ. ನಾವು ಚೇಂಜ್ ಆಗಬೇಕಂತ ಅನೇಕ ಸತ್ಯವಾಕ್ಯಗಳನ್ನು ದೇವರು ನಮ್ಗೆ ಕೊಡ್ತಾರೆ. ಅದನ್ನು ನಾವೇ ಕೇಳದೆ ದೇವರಿಗೆ ವಿರುದ್ಧವಾಗಿ, ಅವರ ಯೋಜನೆಗಳಿಗೆ ವಿರುದ್ಧವಾಗಿ ನಡೆಯುವಾಗ ನಾವಾಗ ನಾವೇ ಆ ಸೆಕೆಂಡ್ ಎತ್ತಿಗೆ ಹೋಗ್ಬಿಡ್ತೀವಿ. ಪ್ರಿಯರು, ದೇವರ ವಾಕ್ಯ ಏನು ಹೇಳುತ್ತೆ ಅಂತ ನೋಡುವಾಗ, ಪ್ರಕಟಣೆ 21:4-5 ವಾಕ್ಯವನ್ನು ಓದಬೇಕಾಗಿ ಕೇಳ್ಕೋತೀನಿ. ಪ್ರಕಟಣೆ 21:4-5, ಅವರ ಕಣ್ಣೀರನ್ನೆಲ್ಲ ಒರೆಸಿ ಬಿಡುವನು, ಇನ್ನು ಮರಣವಿರುವುದಿಲ್ಲ, ಇನ್ನು ದುಃಖವಾಗಲಿ, ಗೋಳಾಟವಾಗಲಿ, ಕಷ್ಟವಾಗಲಿ ಇರುವುದಿಲ್ಲ, ಮೊದಲಿದ್ದದ್ದೆಲ್ಲ ಇಲ್ಲದೆ ಹೋಯಿತು ಎಂದು ಹೇಳಿತು. ಆಗ ಸಿಂಹಾಸನದ ಮೇಲೆ ಕೂತಿದ್ದವನು, ಇಗೋ ಎಲ್ಲವನ್ನೂ ಹೊಸದು ಮಾಡುತ್ತೇನೆ ಅಂದನು. ಮತ್ತು ಒಬ್ಬನು ನನಗೆ, ಇದನ್ನು ಬರೇ, ಈ ಮಾತುಗಳು ನಂಬತಕ್ಕವುಗಳು, ಸತ್ಯವಾದವುಗಳು ಆಗಿವೆ ಎಂದು ಹೇಳಿದನು. ಸಾಕು ಸಿಸ್ಟರ್. ಆಗ ಸಿಂಹಾಸನದ ಮೇಲೆ ಕೂತಿದ್ದವನು, ಎಲ್ಲ ನೆರವೇರಿತು,
ನಾನೇ ಆದಿಯು ಅಂತ್ಯವು ಪ್ರಾರಂಭವು ಸಮಾಪ್ತಿಯೂ ಆಗಿದ್ದೇನೆ. ಸಾಕು ಸಾಕು ಸಿಸ್ಟರ್ ಸಾಕು. ನೋಡಿ ಇಲ್ಲಿ ಪ್ರಕಟಣೆಯಲ್ಲಿ ಹೇಳುವಾಗ ಸ್ವಾಮಿಯವರು ಅಲ್ಲಿ ನಿಟ್ಟುಸಿರಾಗಲಿ ಗೋಳಾಟವಾಗಲಿ ಮರಣವಾಗಲಿ ಇರುವುದಿಲ್ಲ. ಯಾಕಂದರೆ ಮೊದಲಿದ್ದ ಸಂಗತಿಗಳಾದ ಪಾಪ ಮತ್ತು ಮರಣಗಳು ಇಲ್ಲದೆ ಹೋಗುವವು. ಯಾಕಂದರೆ ಸಿಂಹಾಸನದ ಮೇಲೆ ಕುಳಿತಿರುವ ಆತನು ಎಲ್ಲವನ್ನ ಹೊಸದು ಮಾಡುವನು. ಆ ರಾಜ್ಯದಲ್ಲಿ ಎಲ್ಲವನ್ನ ಅವರು ಹೊಸದು ಮಾಡಿಬಿಡ್ತಾರೆ ಅನ್ನೋ ವಿಷಯವನ್ನು ಕೂಡ ನಮಗೆ ತಿಳಿಸ್ಕೊಡ್ತಾರೆ ಪ್ರಿಯರೇ. ಸೈತಾನ ಮತ್ತು ಈ ಬಿದ್ದೋದ ದೇವದೂತರುಗಳು ಅವರ ಕೆಲಸ ಏನಪ್ಪ ಅಂತ ನೋಡುವಾಗ ಆ ಪ್ರಕಾಶ ರೂಪವುಳ್ಳ ದೇವದೂತರಾಗಿ ಮಾರ್ಪಡಿಸಿಕೊಂಡವರಾಗಿ ಕಾಣಿಸಿಕೊಳ್ಳುವುದಕ್ಕೆ ಅವರು ಯತ್ನಿಸುವರು ಅಂತ ಇಲ್ಲಿ ಭಕ್ತ ಪೌಲ್ ನಮಗೆ ಆ ಕೊರಿಂಥಿ ಸಭೆಯವರಿಗೆ ಬರೆಯುವಾಗ ಹೇಳ್ತಾರೆ. ಹೀಗೆ ಅವರು ಮಾನವರ ಮೇಲೆ ಅಧಿಕ ಪ್ರಭಾವವನ್ನು ಬೀರಿ ಮಾನವರು ದೇವರು ಹಾಗೂ ಆತನ ವಾಕ್ಯಗಳ ಮೇಲಿನ ನಿಜವಾದ ನಂಬಿಕೆಯನ್ನು ಬಿಟ್ಟು ಸುಳ್ಳು ಬೋಧನೆಗಳನ್ನು ಮೈಗೂಡಿಸಿಕೊಳ್ಳುವಂತೆ ಮಾಡುವುದರಲ್ಲಿ ಹೆಚ್ಚು ಸಫಲರಾಗುವುದಕ್ಕೆ ಯತ್ನಿಸುವರು. ಈ ಸೈತಾನನ ಕೆಲಸ ಏನಪ್ಪ ಅಂದರೆ ಅವರು ಜನಗಳನ್ನು ಯಾವಾಗಲೂ ಸುಳ್ಳು ಬೋಧನೆ ಕಡೆ ಕರ್ಕೊಂಡು ಹೋಗಬೇಕು. ಸತ್ಯ ಥರ ಕಾಣುತ್ತೆ, ಆದರೆ ಈ ಸುಳ್ಳು ಬೋಧನೆ ಕಡೆ ಕರ್ಕೊಂಡು ಹೋಗಿ ಜನಗಳನ್ನು ಡೈವರ್ಟ್ ಮಾಡೋದೇ ಈ ಸೈತಾನನ ಒಂದು ಕೆಲಸವಾಗಿದೆ ಅನ್ನೋ ವಿಷಯವನ್ನು ಕೂಡ ಇಲ್ಲಿ ತಿಳಿಸ್ತಾರೆ. ಇಲ್ಲಿ ಅಪೋಸ್ತಲನ ಮಾತುಗಳು ವಿಶೇಷವಾಗಿ ಅದು ನಮ್ಮ ದಿನಗಳಿಗೆ ಅನ್ವಯವಾಗಿದೆ ಪ್ರಿಯರೇ. ಈ ರೋಗ ಗುಣಪಡಿಸುವ ಅದ್ಭುತ ಇದು ಬಂದ್ಬಿಟ್ಟು ವಿರೋಧಿಯಾದ ಸೈತಾನನು ಗಾಳವಾಗಿ ಉಪಯೋಗಿಸುವ ಒಂದು ಆಮಿಷಗಳಲ್ಲಿ ಒಂದು. ರೋಗ ಗುಣಪಡಿಸ್ತೀನಿ ಅನ್ನೋ ವಿಷಯವನ್ನು ಸೈತಾನನು ಅವರು ಗಾಳವಾಗಿ ಉಪಯೋಗಿಸುವ ಆಮಿಷಗಳಲ್ಲಿ ಒಂದಾಗಿದೆ ಅನ್ನೋ ವಿಷಯವನ್ನು ಕೂಡ ಇಲ್ಲಿ ತಿಳಿಸ್ತಾರೆ ಪ್ರಿಯರೇ. ಆದರೆ ನಾವುಗಳು ಹೊಸ ಸೃಷ್ಟಿ ನೂತನ ಸೃಷ್ಟಿಯಾಗಿರೋ ನಾವು ದೇವರಿಂದ ಗುಣಪಡಿಸುವ ಯಾವ ಅದ್ಭುತವನ್ನು ನಾವು ನಿರೀಕ್ಷಿಸಬಾರದು. ದೇವರೇ ನನ್ನನ್ನು ವಾಸಿ ಮಾಡಿ ಈ ರೋಗದಿಂದ ಅಂತ ನಾವು ದೇವರನ್ನು ಬೇಡ್ಕೋಬಾರ್ದು. ನೋಡಿ, ದೇವರು ಬಂದ್ಬಿಟ್ಟು ಇಸ್ರಾಯೇಲರಿಗೆ ಧರ್ಮಶಾಸ್ತ್ರವನ್ನು ಕೊಡುವಾಗ ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡ್ರು ಆ ಜನರೊಂದಿಗೆ ದೇವರು. ಆ ಒಡಂಬಡಿಕೆ ಏನಪ್ಪ ಅಂತ ನೋಡುವಾಗ, ನನ್ನ ಆಜ್ಞೆಗಳಿಗೆ ನೀವು ವಿಧೇಯರಾಗಿ ನಡೆದರೆ ನಿಮ್ಮಲ್ಲಿ ವ್ಯಾಧಿಗಳು ಬರದೇ ಹಾಗೆ ನಾನು ನೋಡ್ಕೋತೀನಿ, ಅದನ್ನು ತಡೀತೀನಿ ಅಂತ ದೇವರು ಮೋಶೆ ಮುಖಾಂತರ ಬರೆದುಕೊಟ್ರು. ಒಂದು ವೇಳೆ ನೀವು ನನ್ನ ಆಜ್ಞೆಗೆ ವಿರುದ್ಧವಾಗಿ ನಡೆದರೆ ರೋಗಗಳು ವ್ಯಾಧಿ ಶಾಪಗಳು ನಿಮಗೆ ಬಂದೇ ಬರುತ್ತೆ ಅನ್ನೋ ವಿಷಯವನ್ನು ಕೂಡ ತಿಳಿಸ್ಕೊಟ್ರು ಪ್ರಿಯರೇ. ದೇವರಿಗೆ ಮೆಚ್ಚುಗೆಯಾಗಿ ನಡೆದರೆ ಆತನು ನಿಮ್ಮ ಸಮಸ್ತ ರೋಗಗಳನ್ನು ವಾಸಿ ಮಾಡ್ತಾರೆ. ಒಂದು ವೇಳೆ ದೇವರಿಗೆ ವಿರುದ್ಧವಾಗಿ ನಡೆದರೆ ಏನಪ್ಪ ಆಗುತ್ತೆ ಅಂತ ನೋಡುವಾಗ ಕೆಲವೊಂದು ವಾಕ್ಯಗಳನ್ನು ಓದೋಣ ಪ್ರಿಯರೇ. ಧರ್ಮೋಪದೇಶ ಕಾಂಡ 28:22 ವಾಕ್ಯಗಳು. ಧರ್ಮೋಪದೇಶ ಕಾಂಡ 28:20 ವಾಕ್ಯಗಳನ್ನು ಓದಿ ಸಿಸ್ಟರ್. ದುರ್ನಡತೆಯುಳ್ಳವರಾಗಿ ಯಹೋವನನ್ನು ಬಿಟ್ಟದ್ದರಿಂದ ಆತನು ನಿಮ್ಮ ಎಲ್ಲ ಪ್ರಯತ್ನಗಳಲ್ಲಿಯೂ ವಿಪತ್ತು ಫಲಗಳ ಶಾಪ ಇವುಗಳನ್ನುಂಟು ಮಾಡುತ್ತಾ ನಿಮ್ಮನ್ನು ಬೇಗನೆ ನಾಶ ಮಾಡುವನು. ವ್ಯಾಧಿಯು ನಿಮಗೆ ಹತ್ತಿಕೊಂಡೇ ಇರುವಂತೆ ಯಹೋವನು ಮಾಡಿ ನೀವು ಸ್ವಾಧೀನ ಮಾಡಿಕೊಳ್ಳುವುದಕ್ಕೆ ಹೋಗುವ ದೇಶದಲ್ಲಿ ನಿಮ್ಮಲ್ಲಿ ಒಬ್ಬರೂ ಉಳಿಯದಂತೆ ಮಾಡುವನು. ಆತನು ನಿಮ್ಮನ್ನು ಕ್ಷಯರೋಗ ಚಳಿಜ್ವರ ಉರಿತ ಉಷ್ಣಜ್ವರಗಳಿಂದಲೂ ದೇಶವನ್ನು ಕ್ಷಾಮದಿಂದಲೂ ಬೆಳೆಯನ್ನು ಕಾಡಿಗೆ ಬಿಸಿಗಾಳಿಗಳಿಂದಲೂ ಬಾಧಿಸಲಾಗಿ ನೀವು ಸಾಯುವ ತನಕ ಇವು ನಿಮ್ಮನ್ನು ಬೆನ್ನತ್ತುವವು. ಸಾಕು ಬಿಡಿ ಸಿಸ್ಟರ್, ಸಾಕು ಸಿಸ್ಟರ್. ಇಲ್ಲಿ ನೋಡಿ ದೇವರು ಹೇಳೋ ವಾಕ್ಯವನ್ನ ನೀವು ಗಮನಿಸಿ ಪ್ರಿಯರೇ. ಒಂದು ವೇಳೆ ಈ ಇಸ್ರಾಯೇಲ್ ಜನರು ದೇವರಿಗೆ ವಿರುದ್ಧವಾಗಿ ನಡೆದರೆ ಏನು ಹೇಳ್ತಾರಪ್ಪ ಅಂದ್ರೆ, ನೀವು ದುರ್ನಡತೆಯುಳ್ಳವರಾಗಿ ಯಹೋವನನ್ನು ಬಿಟ್ಟಿದ್ದರಿಂದ ಆತನು ನಿಮ್ಮ ಎಲ್ಲ ಪ್ರಯತ್ನಗಳಲ್ಲಿಯೂ ವಿಪತ್ತು ಕಳವಳ ಶಾಪ ಇವುಗಳನ್ನುಂಟು ಮಾಡುತ್ತಾ ನಿಮ್ಮನ್ನು ಬೇಗನೆ ನಾಶ ಮಾಡುವನು. ಯಾವಾಗಂದರೆ ದೇವರಿಗೆ ವಿರುದ್ಧವಾಗಿ ದುರ್ನಡತೆಯುಳ್ಳವರಾಗಿ ನಾವು ನಡ್ಕೊಳ್ಳೋವಾಗ ವ್ಯಾಧಿಯು ನಿಮಗೆ ಹತ್ತಿಕೊಂಡೇ ಇರುವಂತೆ ಯಹೋವನು ಮಾಡಿ ನೀವು ಸ್ವಾಧೀನ ಮಾಡಿಕೊಳ್ಳುವುದಕ್ಕೆ ಹೋಗುವ ದೇಶದಲ್ಲಿ ನಿಮ್ಮಲ್ಲಿ ಒಬ್ಬರು ಉಳಿಯದಂತೆ ಮಾಡುವನು, ಒಬ್ಬರನ್ನು ನಾನು ಬಿಡೋದಿಲ್ಲ. ಆತನು ನಿಮ್ಮನ್ನು ಕ್ಷಯ ರೋಗ ಚಳಿ ಜ್ವರ ಉರಿತ ಉಷ್ಣಜ್ವರಗಳಿಂದಲೂ
ದೇಶವನ್ನು ಕ್ಷಾಮದಿಂದಲೂ ಬೆಳೆಯನ್ನು ಕಾಡಿಗೆ ಬಿಸಿಗಾಳಿಯಿಂದಲೂ ಬಾಧಿಸಲಾಗಿ ನೀವು ಸಾಯುವ ತನಕ ಇವು ನಿಮ್ಮನ್ನು ಬೆನ್ನತ್ತುವವು. ಒಂದು ವೇಳೆ ನೀವು ದೇವರಿಗೆ ವಿರುದ್ಧವಾಗಿ ನಡ್ಕೊಂಡ್ರೆ ನೋಡಿ ಇಂಥ ರೋಗಗಳೆಲ್ಲ ನಿಮಗೆ ಬರುತ್ತೆ ಅನ್ನೋ ವಾಕ್ಯವನ್ನು ಕೂಡ ದೇವರು ಆ ಒಂದು ಧರ್ಮಶಾಸ್ತ್ರದ ಮೂಲಕ ತಿಳಿಸ್ಕೊಟ್ರು ಪ್ರಿಯ. ಅದರಲ್ಲೇ ಧರ್ಮೋಪದೇಶ ಕಾಂಡ 28:35 ವಾಕ್ಯವನ್ನು ಕೂಡ ಓದಿ ಸಿಸ್ಟರ್. 28:35 ಯಹೋವನು ನಿಮ್ಮ ಮೊಣಕಾಲುಗಳಲ್ಲಿಯೂ ತೊಡೆಗಳಲ್ಲಿಯೂ ಮತ್ತು ಅಂಗಾಲು ಮೊದಲುಗೊಂಡು ನಡುನೆತ್ತಿಯವರೆಗೂ ವಾಸಿಯಾಗದ ಕೆಟ್ಟ ಕೆಟ್ಟ ಹುಣ್ಣುಗಳನ್ನು ಹುಟ್ಟಿಸಿ ಬಾಧಿಸುವನು. ಇದೆಲ್ಲ ನೋಡಿ ಇಸ್ರಾಯೇಲರಿಗೆ ಈ ವಾಕ್ಯವನ್ನ ಕೇಳಿದ ತಕ್ಷಣ ಎಷ್ಟೊಂದು ಭಯ ಬಂದಿರಬೇಕು ಇಲ್ವಾ? ನೀವು ಯೋಚನೆ ಮಾಡಿ, ಯಹೋವನು ನಿಮ್ಮ ಮೊಣಕಾಲುಗಳಲ್ಲಿಯೂ ತೊಡೆಗಳಲ್ಲಿಯೂ ಮತ್ತು ಅಂಗಾಲು ಮೊದಲುಗೊಂಡು ನಡು ನೆತ್ತಿಯವರೆಗೂ ವಾಸಿಯಾಗದ ಕೆಟ್ಟ ಕೆಟ್ಟ ಹುಣ್ಣುಗಳನ್ನು ಹುಟ್ಟಿಸಿ ಬಾಧಿಸುವನು. ಯಾವಾಗಪ್ಪ ಅಂತ ನೋಡುವಾಗ, ದೇವರಿಗೆ ವಿರುದ್ಧವಾಗಿ ನಾವು ನಡ್ಕೊಳ್ಳುವಾಗ ಈ ರೀತಿಯಾದ ಹುಣ್ಣು ಬರುತ್ತೆ, ಕೆಟ್ಟ ಕೆಟ್ಟ ಹುಣ್ಣುಗಳು. ಇದನ್ನು ಕೇಳಿದ ತಕ್ಷಣ ನಮಗೆ ಭಯ ಬರುತ್ತೆ. ನೀವು ಆ ಯೋಬನಿಗೆ ಬಂದಂಥ ಪರಿಸ್ಥಿತಿ ನೋಡ್ಕೊಳ್ಳಿ. ಅವನ ಮೊಣಕಾಲಿಂದ ತಲೆಯವರೆಗೂ ದೊಡ್ಡ ದೊಡ್ಡ ಹುಣ್ಣುಗಳಿಂದ ಯೋಬ ಭಕ್ತನಿಗೆ ಬಂದಿರೋ ರೋಗವನ್ನು ಕೂಡ ಇಲ್ಲಿ ನಾವು ನೆನಪು ಮಾಡ್ಕೋಬೇಕು. ಆದ್ರಿಂದ ಯೋಬ ತುಂಬ ದೊಡ್ಡ ಪಾಪ ಮಾಡಿದ್ರು ಅಂತ ತಿಳ್ಕೊಬೇಡಿ. ಒಂದು ಎಕ್ಸಾಂಪಲ್ಗೆ ಹೇಳಿದೆ, ಆ ಥರ ಒಂದು ರೋಗ ಬರುತ್ತೆ ದೇವರಿಗೆ ವಿರುದ್ಧವಾಗಿ ನೀವು ನಡೆಯುವಾಗ. ಇನ್ನೂ ಒಂದು ಕೆಲವು ವಾಕ್ಯಗಳನ್ನು ಕೂಡ ಓದಿ, ಧರ್ಮೋಪದೇಶ ಕಾಂಡ 28:58-61 ವಾಕ್ಯಗಳನ್ನು ಕೂಡ ಓದಿ ಸಿಸ್ಟರ್. 58-61. ಈ ಗ್ರಂಥದಲ್ಲಿ ಬರೆದಿರುವ ಧರ್ಮಶಾಸ್ತ್ರ ವಾಕ್ಯಗಳನ್ನೆಲ್ಲ ನೀವು ಅನುಸರಿಸಲೊಲ್ಲದೆ ನಿಮ್ಮ ದೇವರಾದ ಯಹೋವನೆಂಬ ಮಹಾಮಹಿಮೆಯುಳ್ಳ ಭಯಂಕರ ನಾಮದಲ್ಲಿ ನೀವು ಭಯಭಕ್ತಿಯುಳ್ಳವರಾಗಿರದೆ ಹೋದರೆ ಆತನು ನಿಮಗೂ ನಿಮ್ಮ ಸಂತತಿಯವರಿಗೂ ದೀರ್ಘಕಾಲವಿರುವ ಬಹು ವಿಶೇಷವಾದ ಉಪದ್ರವಗಳನ್ನು ಬರಮಾಡುವನು. ಬಹುಕಾಲದವರೆಗೂ ವಾಸಿಯಾಗದ ಘೋರ ವ್ಯಾಧಿಗಳಿಂದ ನಿಮ್ಮನ್ನು ಬಾಧಿಸುವನು. ನೀವು ಅಂಟಿಕೊಳ್ಳುತ್ತಿದ್ದ ಐಗುಪ್ತ ದೇಶದ ರೋಗಗಳನ್ನೆಲ್ಲ ತಿರುಗಿ ನಿಮ್ಮ ಮೇಲೆ ಬರಮಾಡುವನು, ಅವು ನಿಮ್ಮನ್ನು ಹತ್ತಿಕೊಂಡೇ ಇರುವವು. ಇಷ್ಟು ಮಾತ್ರವಲ್ಲದೆ ಈ ಧರ್ಮಶಾಸ್ತ್ರ ಗ್ರಂಥದಲ್ಲಿ ಬರೆಯದೇ ಇರುವ ವಿಧ ವಿಧವಾದ ರೋಗಗಳನ್ನು ವ್ಯಾಧಿಗಳನ್ನು ನಿಮ್ಮ ಮೇಲೆ ಬರಮಾಡಿ ನಿಮ್ಮನ್ನು ನಾಶ ಮಾಡುವನು. ಸಾಕು ಸಿಸ್ಟರ್, ಏನಪ್ಪ ಇದು, ಬೆಳಗ್ಗೆ ಬೆಳಗ್ಗೆ ಒಂದು ಒಳ್ಳೆ ವಾಕ್ಯ ಸಿಗುತ್ತೆ ಅಂತ ಬಂದು ಕೂತ್ಕೊಂಡ್ರೆ ಈ ತರ ವ್ಯಾಧಿ ಮರಣ ದುಃಖ ಅಂತ ಹೇಳ್ತಾರಲ್ಲ ಅಂತ ಯೋಚನೆ ಮಾಡಬೇಡಿ. ಯಾಕಂತ ನೋಡುವಾಗ ನೋಡಿ, ದೇವರಿಗೆ ವಿರುದ್ಧವಾಗಿ ನಾವು ನಡೆಯುವಾಗ ಈ ತರ ಎಲ್ಲ ಇಸ್ರಾಯೇಲರಿಗೆ ಅಲ್ಲಿ ಬಂದಿರೋದನ್ನ ನಾವು ನೋಡ್ತೀವಿ. ಪ್ರಿಯರೇ, ಇಲ್ಲಿ ಹೇಳೋದನ್ನ ನಾನು ಮತ್ತೆ ನಿಮ್ಮಲ್ಲಿ ಓದಕ್ಕೆ ಬಯಸ್ತೀನಿ. ಈ ಗ್ರಂಥದಲ್ಲಿ ಬರೆದಿರುವ ಧರ್ಮಶಾಸ್ತ್ರ ವಾಕ್ಯಗಳನ್ನೆಲ್ಲ ನೀವು ಅನುಸರಿಸಲೊಲ್ಲದೆ ನಿಮ್ಮ ದೇವರಾದ ಯಹೋವನೆಂಬ ಮಹಾಮಹಿಮೆಯುಳ್ಳ ಭಯಂಕರ ನಾಮದಲ್ಲಿ ನೀವು ಭಯಭಕ್ತಿ ಉಳ್ಳವರಾಗಿರದೆ ಹೋದರೆ ಆತನು ನಿಮಗೂ ನಿಮ್ಮ ಸಂತತಿಯವರಿಗೂ ದೀರ್ಘಕಾಲವಿರುವ ಬಹು ವಿಶೇಷವಾದ ಉಪದ್ರವಗಳನ್ನು ಬರಮಾಡುವನು. ಬಹುಕಾಲದವರೆಗೂ ವಾಸಿಯಾಗದ ಘೋರ ವ್ಯಾಧಿ, ದೇವರಿಗೆ ವಿರುದ್ಧವಾಗಿ ನಡೆಯುವಾಗ ವಾಸಿಯಾಗದ ಘೋರ ವ್ಯಾಧಿಗಳಿಂದ ನಿಮ್ಮನ್ನು ಬಾಧಿಸುವನು. ನೀವು ಅಂಜಿಕೊಳ್ಳುತ್ತಿದ್ದ ಐಗುಪ್ತ ದೇಶದ ರೋಗಗಳನ್ನೆಲ್ಲ ತಿರುಗಿ ನಿಮ್ಮ ಮೇಲೆ ಬರಮಾಡುವನು, ಅವು ನಿಮ್ಮನ್ನು ಹತ್ತಿಕೊಂಡೇ ಇರುವವು. ಇಷ್ಟು ಮಾತ್ರವಲ್ಲದೆ ಈ ಧರ್ಮಶಾಸ್ತ್ರ ಗ್ರಂಥದಲ್ಲಿ ಬರೆಯದೇ ಇರುವ ವಿಧ ವಿಧವಾದ ರೋಗಗಳನ್ನು ವ್ಯಾಧಿಗಳನ್ನು ನಿಮ್ಮ ಮೇಲೆ ಬರಮಾಡಿ ನಿಮ್ಮನ್ನು ನಾಶ ಮಾಡುವನು. ಈ ವಾಕ್ಯವನ್ನೆಲ್ಲ ಓದುವಾಗ ತುಂಬ ಭಯ ಬರುತ್ತೆ ಪ್ರಿಯರೇ ಇಲ್ವಾ? ಈ ಬೈಬಲಲ್ಲಿ ಬರೆದಿರೋ ಆ ರೋಗ, ಅನೇಕ ರೋಗಗಳಿದೆ. ಎಷ್ಟು ರೋಗ ಅಂತ ನಾವು ಪೆನ್ನು ಪುಸ್ತಕ ತಗೊಂಡು ಬರ್ಕೊಂಡ್ರೆ ಅದನ್ನು ಬರೆಯೋಕೆ ಆಗಲ್ಲ. ಈ ಪುಸ್ತಕದಲ್ಲಿ ಬರೆಯದೇ ಇರುವ ಇನ್ನೂ ಕೆಲವು ರೋಗಗಳನ್ನು ಕೂಡ ನಿಮ್ಮ ಮೇಲೆ ನಾನು ಬರಮಾಡ್ತೀನಿ. ಯಾವಾಗಪ್ಪ ಅಂದರೆ, ನೀವು ನನಗೆ ವಿರುದ್ಧವಾಗಿ ನೀವು ನಡೆಯುವಾಗ ಇದೆಲ್ಲ ನಿಮಗೆ ನಡೆಯುತ್ತೆ ಅನ್ನೋ ವಿಷಯವನ್ನು ಮೋಸೆ ಮುಖಾಂತರ ದೇವರು ಬರೆದುಕೊಟ್ಟಿರೋದನ್ನು ನಾವು ನೋಡ್ತೀವಿ ಪ್ರಿಯರೇ. ಇವುಗಳೆಲ್ಲ ಇಸ್ರಾಯೇಲರಿಗೆ ಬಂದುಬಿಟ್ಟು ಶಾರೀರಿಕವಾಗಿ ಅನ್ವಯವಾಗುವುದು, ಆದರೆ ನೂತನ ಸೃಷ್ಟಿಗೆ ಅದು ಆತ್ಮಿಕವಾಗಿಯೂ ಕೂಡ ಸಹ ಇದು ಅನ್ವಯವಾಗುತ್ತೆ ಅನ್ನೋ ವಿಷಯವನ್ನು ಕೂಡ ಈ ಪಾಠದಲ್ಲಿ ತಿಳಿಸ್ಕೊಡ್ತಾರೆ. ಒಬ್ಬ ನೂತನ ಸೃಷ್ಟಿಯನ್ನು ಗುಣಪಡಿಸುವುದು ಮತ್ತು ಆತನ ಶರೀರವನ್ನು ಗುಣಪಡಿಸುವುದು ಬೇರೆ ಬೇರೆ ಕಾರ್ಯವಾಗಿದೆ.
ನಾವು ಶರೀರದಲ್ಲಿ ದೇವರೇ ನಮ್ಮನ್ನ ವಾಸಿ ಮಾಡಿ ಅಂತ ನಾವು ದೇವರ ಹತ್ರ ಯಾವಾಗಲೂ ಬೇಡ್ಕೋಬಾರ್ದು. ಅದು ನಮಗೆ ಆ ತರ ಒಂದು ಇದು ಕೊಟ್ಟಿಲ್ಲ ದೇವರು ನಮಗೆ. ಪ್ರಾರ್ಥಿಸಿ ಬೇಡ್ಕೊಳ್ಳಿ. ನೂತನ ಸೃಷ್ಟಿಯು ಶರೀರದಲ್ಲಿ ನೋವನ್ನು ಅನುಭವಿಸುತ್ತಾ ಅವರು ಮರಣಕ್ಕೆ ಇಳಿದು ಹೋಗಬೇಕು. ಒಂದು ವ್ಯಾಧಿ ಬಂದರೆ ಇದು ದೇವರು ನಮಗೆ ಅನುಮತಿ ಮಾಡಿದರೆ ಇದು ನನಗೆ ಬರಲಿ ಅಂತ ನಮ್ಮ ದೇಹವನ್ನು ಮರಣಕ್ಕೆ ನಾವು ಒಪ್ಪಿಸ್ಕೊಡ್ಬೇಕು. ಅದನ್ನೇ ದೇವರು ಬಯಸೋರಾಗಿದ್ದಾರೆ. ನೂತನ ಸೃಷ್ಟಿಯ ಆತ್ಮೀಕ ರೋಗಗಳನ್ನು ಮತ್ತು ಹೃದಯದ ಬೇನೆಗಳನ್ನು ದೇವರು ಖಂಡಿತ ಗುಣಪಡಿಸ್ತಾರೆ. ಸ್ಪಿರಿಚುವಲ್ ಆ ಒಂದು ಡಿಸೀಸ್ ಬಂದರೆ ಖಂಡಿತ ದೇವರು ನಮ್ಮನ್ನು ವಾಸಿ ಮಾಡ್ತಾರೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು ಪ್ರಿಯರೇ. ಇದನ್ನೇ ಅಪೋಸ್ತಲ್ ಪೌಲ್ ರೋಮಾಪುರದವರಿಗೆ ಬರೆಯುವಾಗ ನಮಗೆಲ್ಲ ಗೊತ್ತಿದೆ ಆ ವಾಕ್ಯವನ್ನು ಕೂಡ ಓದಿ ರೋಮಾಪುರದವರಿಗೆ 12:1 ವಾಕ್ಯವನ್ನು ಕೂಡ ಓದಬೇಕಾಗಿ ಕೇಳ್ಕೊತೀನಿ. ಆದ್ದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ಸಾಕು ಸಿಸ್ಟರ್. ಇಲ್ಲಿ ಅಪೋಸ್ತಲ್ ಪೌಲರು ಅವರು ರೋಮಾಪುರದವರಿಗೆ ಬರೆಯುವಾಗ ಹೇಳ್ತಾರೆ, ಆದ್ದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ನಮ್ಮ ದೇಹಗಳನ್ನು ದೇವರಿಗೋಸ್ಕರ, ದೇವರ ಸೇವೆಗೋಸ್ಕರ ಸಜೀವ ಯಜ್ಞವಾಗಿ ನಾವು ಅರ್ಪಿಸಬೇಕು ಪ್ರಿಯರೇ. ಯಾವಾಗಲೂ ನಮ್ಮ ದೇಹವನ್ನು ಚೆನ್ನಾಗಿಟ್ಕೊಂಡು ಆರೋಗ್ಯವಾಗಿ ನೋಡ್ಕೊಳ್ಳೋದಲ್ಲ ಈ ಒಂದು ಓಟ. ದೇವರಿಗೋಸ್ಕರ ನಾವು ಸಜೀವ ಯಜ್ಞವಾಗಿ ಅರ್ಪಿಸಬೇಕು ಅನ್ನೋ ವಿಷಯವನ್ನು ಕೂಡ ಇಲ್ಲಿ ನಮಗೆ ತಿಳಿಸ್ಕೊಡ್ತಾರೆ ಪ್ರಿಯರೇ. ನೋಡಿ, ಯೇಸು ಸ್ವಾಮಿ ಮತ್ತು ಅಪೋಸ್ತಲರು ಅನೇಕ ರೋಗಗಳನ್ನು ವಾಸಿ ಮಾಡಿದ್ರು, ರೋಗಿಗಳನ್ನು ಕೂಡ ವಾಸಿ ಮಾಡಿದ್ದಾರೆ. ಆದರೆ ಅಪೋಸ್ತರಲ್ಲಿ ಯಾರಾದರೂ ಯಾವುದೇ ಒಂದು ರೋಗದಿಂದ ವಾಸಿ ಮಾಡಿಕೊಂಡ್ರ, ಅದಕ್ಕೆ ಏನಾದರೂ ಬೈಬಲಲ್ಲಿ ದಾಖಲೆಗಳಿದೆಯಾ ಅಂತ ನೋಡುವಾಗ ಅದಕ್ಕೆಲ್ಲೂ ದಾಖಲೆಗಳಿಲ್ಲ ಪ್ರಿಯರೇ. ಅಪೋಸ್ತಲ್ ಪೌಲರಿಗೆ ಆ ದೃಷ್ಟಿ ಬಂದುಬಿಟ್ಟು ಕಣ್ಣಿನ ದೃಷ್ಟಿ ತುಂಬ ದೂರ ಇರೋರನ್ನ ನೋಡೋಕ್ಕಾಗೋದಿಲ್ಲ. ಅವರು ಒಂದು 3 ಮಾತ್ರ ದೇವರ ಹತ್ರ ಬೇಡ್ಕೋತಾರೆ. ಎಷ್ಟು ದೊಡ್ಡ ಒಬ್ಬ ಅಪೋಸ್ತಲ ಇವರು ಪೌಲ್ರವರು. ಆದರೆ ದೇವರು ಏನು ಹೇಳ್ತಾರೆ ಕೊನೆಯಲ್ಲಿ, ನನ್ನ ಕೃಪೆ ಸಾಕಪ್ಪ ನಿನಗೆ, ಇದನ್ನು ನೀನು ಬೇಡ್ಕೋಬೇಡ. ನೋಡಿ, ಎಷ್ಟೋ ಜನಕ್ಕೆ ಬಂದುಬಿಟ್ಟು ಖರ್ಚಿಫ್ ಹಾಕಿ ವಾಸಿ ಮಾಡಿದ್ದಾರೆ, ಅವರು ಬಟ್ಟೆಯಿಂದ ವಾಸಿ ಮಾಡಿದ್ದಾರೆ. ಆದರೆ ಅವರಿಗೆ ಒಂದು ರೋಗ ವ್ಯಾಧಿ ಬರುವಾಗ ಅದನ್ನು ಖಂಡಿತ ಅವರಿಗೆ ವಾಸಿ ಆಗಿಲ್ಲ ಪ್ರಿಯರು. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಇಲ್ಲಿ ಅಪೋಸ್ತಲ್ ಪೌಲ್ ಬಂದುಬಿಟ್ಟು ಅನೇಕ ರೋಗಿಗಳನ್ನು ವಾಸಿ ಮಾಡಿದ್ದಾರೆ. ಆದರೆ ಒಬ್ಬ ಸಹೋದರ ಎಪಾಪ್ರೋದೀತ ಎಂಬ ಒಬ್ಬ ಸಹೋದರ ಬಂದುಬಿಟ್ಟು ಅವರು ರೋಗದಲ್ಲಿ ಬಿದ್ದು ಸಾಯುವಾಗೆ ಹೋಗ್ಬಿಡ್ತಾರೆ. ಆ ಸಾಯುವ ಸ್ಥಿತಿಗೆ ಹೋಗುವಾಗ ಕೂಡ ಅವರನ್ನು ಗುಣಪಡಿಸುವ ಯಾವ ಪ್ರಯತ್ನವಾದರೂ ಅಪೋಸ್ತಲ್ ಪೌಲಲ್ಲಿ ಮಾಡಿಲ್ಲ. ಒಬ್ಬ ಬ್ರದರ್ ಅವರು ಒಂದು ರೋಗ ಬಂದುಬಿಟ್ಟು ಸಾಯೋ ಪರಿಸ್ಥಿತಿಗೆ ಹೋಗುವಾಗ ಹೇಗಾದರೂ ಮಾಡಿ ಇವರನ್ನು ವಾಸಿ ಮಾಡಿಬಿಡೋಣ ಅನ್ನೋ ಒಂದು ಆ ಒಂದು ಇದನ್ನು ಅಪೋಸ್ತಲ್ ಪೌಲಲ್ಲಿ ಮಾಡಿಲ್ಲ ಅನ್ನೋದನ್ನು ನಾವು ತಿಳ್ಕೊಬೇಕು ಪ್ರಿಯರೇ. ಅದು ಮಾತ್ರ ಇಲ್ಲ, ತಿಮೋಥೆಯನ ವಿಷಯದಲ್ಲಿ ಕೂಡ ನೋಡುವಾಗ ಪೌಲನು ಬಂದುಬಿಟ್ಟು ತಿಮೋಥೆಯನಿಗೆ ಬಂದುಬಿಟ್ಟು ಅವ್ರಿಗೂ ಸ್ವಲ್ಪ ತೊಂದರೆ ಇತ್ತು ಹೊಟ್ಟೆಯಲ್ಲಿ. ನೀನು ಗುಣವಾಗುವಂಥ ಅವರ ಉಡಿ ವಸ್ತ್ರವನ್ನಾಗಲಿ ಕರವಸ್ತ್ರವನ್ನಾಗಲಿ ಕೊಟ್ಟು ಕಳಿಸ್ಲಿಲ್ಲ ಅಪೋಸ್ತಲ್ ಪೌಲ್ ನೀನು ವಾಸಿಯಾಗುವಂತ. ಅಥವಾ ತಿಮೋಥೆ ಕೂಡ ನನ್ನನ್ನು ಸ್ವಸ್ಥಪಡಿಸುವಂತ ಪೌಲ್ ಹತ್ರ ಬೇಡ್ಕೊಂಡಿಲ್ಲ. ಪೌಲ್ರೇ, ಈ ಥರ ನೀವು ನನಗೋಸ್ಕರ ದೇವರ ಹತ್ರ ಬೇಡ್ಕೊಳ್ಳಿ, ನಾನು ಹೆಂಗಾದರೂ ವಾಸಿಯಾಗಿ ದೇವ್ರ ಸೇವೆ ಮಾಡ್ತೀನಿ, ಈ ಥರ ಅವರು ತಿಮೋಥೆಯನ್ನು ಕೂಡ ಎಲ್ಲೂ ಬೇಡ್ಕೊಂಡಿಲ್ಲ. ಅಥವಾ ಪೌಲ್ ಬಂದುಬಿಟ್ಟು ನಿನಗೋಸ್ಕರ ನಾನು ಪ್ರಾರ್ಥನೆ ಮಾಡುವೆ ಅಂತ ಕೂಡ ಹೇಳಲಿಲ್ಲ. ಅಥವಾ ನನಗಾಗಿ ಪ್ರಾರ್ಥಿಸಲು ಇತರನ್ನು ಕೇಳಿಕೊಳ್ಳಲು ಇಲ್ಲ ತಿಮೋಥೆಯು ಅನ್ನೋ ವಿಷಯವನ್ನು ಕೂಡ ನಾವಿಲ್ಲಿ ತಿಳ್ಕೋಬೇಕು ಪ್ರಿಯರೇ. ಒಂದು ರೋಗ ಬರುತ್ತೆ ಅಂದರೆ ನಮಗೆ ಅದನ್ನು ನಾವು ಸ್ವೀಕರಿಸಬೇಕು. ಈಗ ನಾವು ಸಂತೋಷವಾಗಿರುವಾಗ ಎಷ್ಟು ನಗ್ತೀವಿ, ಖುಷಿ ಪಡ್ತೀವಿ, ಆದರೆ ರೋಗ ಬರುವಾಗ ಅದು ಯಾರೂ ಇಷ್ಟಪಡೋದಿಲ್ಲ. ಒಂದು ದಿವಸಕ್ಕೆ 100 ಪ್ರಾರ್ಥನೆ ಮಾಡ್ತೀವಿ, ದೇವರೇ ಇದನ್ನು ಇದರಿಂದ ಹೆಂಗಾದರೂ ಕಾಪು. ಅದಕ್ಕೆ ಮುಂಚೆ ನಾವು ದಿವಸಕ್ಕೊಂದ್ಸಲ ಪ್ರಾರ್ಥನೆ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ. ಆದರೆ ಒಂದು ವ್ಯಾಧಿ ಅಥವಾ ರೋಗ ಬಂದುಬಿಟ್ರೆ ಅವಾಗವಾಗ ದೇವರ ಸಮೂಹಕ್ಕೆ ಹೋಗ್ಬಿಡ್ತೀವಿ ಇಬ್ಬರೇ. ಅದರಿಂದ ಈ ಥರ ಎಲ್ಲ ನಾವು ಬೇಡ್ಕೋಬಾರ್ದು ದೇವರಲ್ಲಿ.
ಇಲ್ಲಿ ತಿಮೋತೆಯನ ಹೊಟ್ಟೆಯಲ್ಲಿ ಅಜೀರ್ಣತೆಯ ತೊಂದರೆ ಇದ್ದರಿಂದ ಅಪೋಸ್ತಲ್ ಪೌಲು ಏನೋ ಒಂದು ವಿಷಯ ಏನು ಹೇಳ್ತಾರೆ ಅಂದರೆ ಕೆಲವು ಔಷಧಿಗಳನ್ನು ನೀವು ಖಂಡಿತ ತಗೋಬೇಕು ತಿಮೋತಿಯು, ಅವಾಗ ನಿನಗೆ ವಾಸಿಯಾಗುತ್ತೆ ಅನ್ನೋ ವಿಷಯವನ್ನು ಕೂಡ ಇಲ್ಲಿ ತಿಳಿಸ್ಕೊಡ್ತಾರೆ. ಪ್ರಿಯರೇ, ದೇವರಲ್ಲಿ ಪ್ರತಿಷ್ಠೆ ಮಾಡಿಕೊಂಡಂಥ ಸಭೆಯವರು ನಾವು ಶಾರೀರಿಕವಾಗಿ ಗುಣ ಹೊಂದಲು ನಾವು ಕೇಳಿಕೊಳ್ಳುವುದು ಬಂದುಬಿಟ್ಟು ಅದು ಯಾವುದನ್ನು ಸೂಚಿಸುತ್ತೆ ಅಂದರೆ ನಾವುಗಳು ದೇವರಲ್ಲಿ ಮಾಡಿಕೊಂಡಂಥ ಪ್ರತಿಷ್ಠೆಯನ್ನು ನಾನು ವಾಪಸ್ ಪಡ್ಕೋತೀನಿ, ನಾನು ಮಾಡಿರುವಂಥ ಕಾನ್ಸಿಕ್ರೇಷನನ್ನು ದೇವರೇ ನಾನು ವಾಪಸ್ ಪಡ್ಕೋತೀನಿ ಅನ್ನೋ ಒಂದು ಅರ್ಥದಲ್ಲಿ ಇರುತ್ತೆ. ಆ ಥರ ನೀವು ಬೇಡ್ಕೋಬೇಡಿ ಅನ್ನೋ ವಿಷಯವನ್ನು ಕೂಡ ಇಲ್ಲಿ ತಿಳಿಸ್ಕೊಡ್ತಾರೆ. ನೋಡಿ, ನಾವು ದೇವರಿಗೆ ಸೇವೆ ಮಾಡ್ತೀವಿ, ನಾವು ತುಂಬ ನಮ್ಮ ಆರೋಗ್ಯ ಚೆನ್ನಾಗಿರುವಾಗ ನಾವು ಬಲಶಾಲಿಗಳ ಇರುವಾಗ ಎಲ್ಲಿ ಬೇಕಾದರೂ ಹೋಗ್ತೀವಿ ಬರ್ತೀವಿ. ಆದರೆ ನಾವು ಅನಾರೋಗ್ಯದಿಂದ ಇರುವಾಗ ದೇವ್ರ ಸೇವೆ ಮಾಡೋದಕ್ಕೆ ನಾವು ಯಾವಾಗಲೂ ರೆಡಿಯಾಗಿರಬೇಕು. ಪ್ರಿಯರೇ, ಇದು ದೇವರ ದೃಷ್ಟಿಯಲ್ಲಿ ತುಂಬ ಬೆಳೆಯುಳ್ಳೆದಾಗಿದೆ ಅನ್ನೋ ವಿಷಯವನ್ನು ಕೂಡ ನಾವು ಅರ್ಥ ಮಾಡಬೇಕು. ಇಲ್ಲಿ ಯೇಸು ಸ್ವಾಮಿ ಮತ್ತು ಅಪೋಸ್ತಲರು ಮಾಡಿದಂಥ ಅದ್ಭುತಗಳು, ಈ ರೋಗ ಗುಣಪಡಿಸುವಿಕೆ ಇದೆಲ್ಲ ಯಾಕೆ ಮಾಡಿದ್ರಪ್ಪ ಅಂತ ನೋಡುವಾಗ ಸುವಾರ್ತೆಯ ಸಂದೇಶದ ಕಡೆಗೆ ಗಮನ ಸೆಳೆಯುವ ಉದ್ದೇಶಕ್ಕಾಗಿ, ಎಲ್ಲರ ಗಮನ ಈ ಸುವಾರ್ತೆ ಕಡೆ ತಿರ್ಕೋಬೇಕು ಅನ್ನೋ ಉದ್ದೇಶಕ್ಕಾಗಿ ಮಾತ್ರ ಅವರು ಮಾಡಿ ತೋರಿಸಿದರೆ ಹೊರತು ಈ ಅದ್ಭುತವನ್ನೇ ಮಾಡ್ಕೊಂಡು ಹೋಗೋಣ ಅನ್ನೋ ಒಂದು ಕೆಲಸವನ್ನು ಅಪೋಸ್ತಲರು ಎಲ್ಲೂ ಮಾಡಿಲ್ಲ. ಪ್ರಿಯರೇ ನೋಡಿ, ದೇವರು ಬಂದುಬಿಟ್ಟು ಎಲ್ಲರ ಕಣ್ಣೀರುಗಳನ್ನು ಒರೆಸಿ ಅಲ್ಲಿ ನಿಟ್ಟುಸರಾಗಲಿ ಗೋಲಾಟವಾಗಲಿ ಮರಣವಾಗಲಿ ಇಲ್ಲದಿರುವಂತೆ ಮಾಡುವುದು ಮೊದಲೇ ಹೇಳ್ತಾರ, ಅದು ದೇವರ ರಾಜ್ಯದಲ್ಲಿ ಆ ಸಾವಿರ ವರ್ಷದಲ್ಲಿ ಇದೆಲ್ಲ ಯಾವುದೂ ಇರೋದಿಲ್ಲ. ಇದೆಲ್ಲ ನಮಗೆ ಒಂದು ಪಾಠ. ಇದು ರೋಗ ಅಂದರೆ ಏನು, ಬಾಧೆ ಅಂದರೆ ಏನು, ನರಳಾಟ ಅಂದರೆ ಏನು, ಮನುಷ್ಯರು ತಿಳ್ಕೋಬೇಕು. ಇದು ಯುಗಾಯುಗಕ್ಕೂ ಒಂದು ಪಾಠವಾಗಿರುತ್ತೆ ಅಂತ ಇಲ್ಲಿ ತಿಳಿಸ್ಕೊಡ್ತಾರೆ. ಅದು ಆ ಆಳ್ವಿಕೆಯ ಫಲವಾಗಿರುತ್ತೆ ಅನ್ನೋ ವಿಷಯವನ್ನು ಕೂಡ ಇಲ್ಲಿ ಹೇಳ್ತಾರೆ. ಅದು ಮಾತ್ರ ಅಲ್ಲ, ಯೇಸು ಸ್ವಾಮಿಯವರು ಕಪೆರ್ನೌಮ್ನಲ್ಲಿ ಅನೇಕ ಮಹತ್ ಕಾರ್ಯಗಳನ್ನು ಮಾಡಿದ್ರು. ಅನೇಕ ಕೆಲವೊಂದು ಮೂರುವರೆ ವರ್ಷಗಳಲ್ಲಿ ಸುಮಾರು ಒಂದು ಎರಡು ವರ್ಷಗಳ ಕಾಲ ಹತ್ತತ್ರ ಅಲ್ಲೇ ಅವರು ಸೇವೆಗಳನ್ನು ಮಾಡಿದ್ರು, ದೇವರ ಸೇವೆಯನ್ನು ಯೇಸು ಸ್ವಾಮಿಯವರು. ಆದರೂ ಕೂಡ ಅವರ ಕೆಲಸ ಏನಪ್ಪ ಅಂತ ನೋಡುವಾಗ ಸುವಾರ್ತೆಯ ಕಡೆಗೆ ಜನಗಳು ತಿರ್ಕೋಬೇಕೆ ಹೊರತು ಯೇಸು ಸ್ವಾಮಿ ಕೂಡ ಅದ್ಭುತಗಳನ್ನೇ ಮಾಡೋ ಕೆಲಸವನ್ನು ದೇವರ ಸೇವೆಯಾಗಿ ಅವರು ಮಾಡಿಲ್ಲ. ಪ್ರಿಯರೇ, ಈ ಕಪರ್ನೌಮ್ನಲ್ಲಿ ಇನ್ನೂ ಅನೇಕ ವ್ಯಾಧಿಯಸ್ಥರು ಸ್ವಾಮಿಯನ್ನು ಹುಡ್ಕೊಬಂದರು, ಅವರನ್ನು ನಿರಾಸೆಗೊಳಿಸಿ ಬೇರೆ ಊರುಗಳಿಗೆ ಹೋಗ್ಬಿಡ್ತಾರೆ. ಅಲ್ಲೂ ಕೂಡ ಕೆಲವರನ್ನು ಸ್ವಾಮಿಯವರು ವಾಸಿ ಮಾಡಿಲ್ಲ ಅನ್ನೋದನ್ನು ನಾವು ತಿಳ್ಕೋಬೇಕು. ಅದು ಮಾತ್ರವಿಲ್ಲ, ಇನ್ನೊಂದು ವಿಷಯವನ್ನು ಕೂಡ ಹೇಳ್ತಾರೆ. ಆ ಬೇತ್ಸತ ಕೊಳದತ್ರ ಅನೇಕ ವ್ಯಾಧಿಯಸ್ಥರು ಇದ್ದರು, ಕುರುಡರು, ಕುಂಟರು, ಮೈ ನೆಟ್ಟಗಿಲ್ಲದವರು. ಅಲ್ಲಿ ಐದು ಮಂಟಪಗಳಿತ್ತು, ಅಲ್ಲೆಲ್ಲ ಹಾಸ್ಪಿಟಲ್ ಥರ ಎಲ್ಲ ಅಲ್ಲಲ್ಲಿ ಬಿದ್ದಿದ್ರು. ಯಾವಾಗಪ್ಪ ಈ ಆ ಒಂದು ನೀರು ನೀರಿಗಿಳಿದು ವಾಸಿಯಾಗೋಣ ಅಂತ ಒಬ್ಬೊಬ್ರು ಕಾಯ್ತಾ ಇದ್ರು ಅಲ್ಲಿ ಆ ಬೇತ್ಸತ ಕೊಳದತ್ರ. ಯೇಸು ಸ್ವಾಮಿ ಏನು ಮಾಡ್ತಾರೆ, 38 ವರ್ಷದಿಂದ ಬಿದ್ದಿರುವ ಒಬ್ಬ ಮನುಷ್ಯನ ಹತ್ರ ಹೋಗಿ ಆ ಒಬ್ಬ ಮನುಷ್ಯನನ್ನು ಮಾತ್ರ ವಾಸಿ ಮಾಡೋದನ್ನು ನೋಡ್ತೀವಿ. ಒಂದು ವೇಳೆ ಸ್ವಾಮಿಯವರು ಒಂದು ಮಾತು ಹೇಳಿದರೆ ಎಲ್ಲರೂ ಎದ್ದೋಗಿ ಅಂದರೆ ಖಂಡಿತ ಅಲ್ಲಿ ಎಲ್ಲ ವಾಸಿಯಾಗಿ ಹೋಗ್ತಾ ಇದ್ರು. ಅದು ದೇವರ ಯೋಜನೆಯಲ್ಲ, ಒಬ್ಬ ಮನುಷ್ಯನನ್ನು ಮಾತ್ರ ಅಲ್ಲಿ ವಾಸಿ ಮಾಡೋದನ್ನು ನಾವು ಯೋಹಾನ 5:1-9 ನೀವು ಓದ್ಕೊಳ್ಳಿ. ಇಲ್ಲಿ ಓದೋದು ಬೇಡ, ಇದೆಲ್ಲ ನಮಗೆ ತಿಳಿದಿರೋ ವಿಷಯನೇ. ಅದು ಮಾತ್ರ ಇಲ್ಲ ಪ್ರಿಯರೇ, ಕೆಲವೊಂದು ರೋಗಗಳ ಬಗ್ಗೆ ಬ್ರದರು ರೀಪ್ರಿಂಟ್ ನಂಬರ್ 1683 ಇಲ್ಲಿ ಹೇಳ್ತಾರೆ. ರೀಪ್ರಿಂಟ್ ನಂಬರ್ 1683 18ನೇ ಶತಮಾನಕ್ಕೆ ಮುಂಚೆ ಈ ಭೂಮಿ ಮೇಲೆ ಕೆಲವೊಂದು ರೋಗಗಳು ಬಂದಿದೆ. ಅದು ಯಾವುದಪ್ಪ ರೋಗಗಳು ಅಂತ ನೋಡುವಾಗ ಕೆಲವು ರೋಗಗಳ ಹೆಸರನ್ನು ಕೂಡ ಈ ಪಾಠದಲ್ಲಿ ಪ್ಲೇಗ್, ನಮಗೆಲ್ಲ ಗೊತ್ತಿದೆ ಪ್ಲೇಗ್ ಸೂರತ್ತಲ್ಲೆಲ್ಲ ಬಂತು ಕೆಲವು ವರ್ಷಗಳ ಮುಂಚೆ, ಇಲಿಯಿಂದ ಬರೋ ರೋಗ. ಆಮೇಲೆ ಜಾಂಡಿಸ್, ಆಮೇಲೆ ಕಾಲರ, TB, ಮಲೇರಿಯಾ, ಯೆಲ್ಲೋ ಫೀವರ್ ಇದೆಲ್ಲ 18ನೇ ಶತಮಾನಕ್ಕೆ ಮುಂಚೆ ಬಂದಿರುವಂಥ ರೋಗಗಳು. ಈ ರೋಗಗಳೆಲ್ಲ ಬಂದುಬಿಟ್ಟು ಬ್ಯಾಕ್ಟೀರಿಯಾದಿಂದ ಬಂದಂಥ ರೋಗಗಳು. ಅಷ್ಟು ಜನಗಳನ್ನು ಲಕ್ಷಾಂತರ ಗಟ್ಟಲೆ ಸಾಯಿಸಿಲ್ಲ, ಆದರೂ 1000 ಗಟ್ಟಲೆ ಸಾಯಿಸಾಕಿದೆ ಈ ಥರ ರೋಗಗಳು. ಆದರೆ 18ನೇ ಶತಮಾನ ಆದ ನಂತರ ಇನ್ನೂ ಕೆಲವೊಂದು ರೋಗಗಳು ಈ ಭೂಮಿ ಮೇಲೆ
ಬಂದಿದೆ. ಆ ರೋಗಗಳು ಯಾವುದಪ್ಪ ಅಂತ ನೋಡುವಾಗ ಪೋಲಿಯೋ, ಟೈಫಾಯ್ಡ್, ಎಚ್ ಐ ವಿ, ಆಮೇಲೆ ನಿಫಾ ವೈರಸ್, ಎಚ್ ಒನ್ ಎನ್ ಒನ್, ಸಾರ್ಸ್, ಎಬೋಲಾ, ಚಿಕನ್ ಗುನ್ಯಾ, ಮೆರ್ಫ್, ವೀಕಾ ವೈರಸ್, ಕೊನೆಯದಾಗಿ ಇವಾಗಿರುವಂಥ ಕೋವಿಡ್ 19. ತುಂಬ ಭಯಂಕರವಾದ ಒಂದು ವ್ಯಾಧಿ ಇದು. 18ನೇ ಶತಮಾನದ ನಂತರ ಈ ಭೂಮಿ ಮೇಲೆ ಬಂದಿರುವಂಥ ರೋಗ. ಈ ರೋಗ ಬಂದುಬಿಟ್ಟು ಬ್ಯಾಕ್ಟೀರಿಯಾದಿಂದ ಬಂದಂಥ ರೋಗ ಅಲ್ಲ, ವೈರಸ್ಸಿಂದ ಬಂದಂಥ ರೋಗ ಅನ್ನೋ ವಿಷಯವನ್ನು ಕೂಡ ನಮಗೆ ತಿಳಿಸ್ತಾರೆ ಪ್ರಿಯರು. ಸರಿ, ಈ ಪಾಠಕ್ಕೆ ಒಂದು ಕೊನೆಯದಾಗಿ ಒಂದು ಚಿಕ್ಕ ವಿಷಯವನ್ನು ನೋಡಿ ಈ ಪಾಠವನ್ನು ನಾವು ಮುಗಿಸೋಣ ಪ್ರಿಯರೇ. ಈ ಪಾಠಕ್ಕೆ ನಾವು ಆ ಕೊನೆಯ ವಿಷಯ ಏನಪ್ಪಾ ಅಂದರೆ ಒಬ್ಬ ಕುಷ್ಠರೋಗಿ ಬಗ್ಗೆ ನೋಡೋಣ. ಆ ಕುಷ್ಠರೋಗಿ ಬಂದುಬಿಟ್ಟು ಸ್ವಾಮಿ ಹತ್ರ ಬಂದು ಬೇಡ್ಕೋತಾರೆ, ಸ್ವಾಮಿ ಹೇಗಾದರೂ ಮಾಡಿ ನನ್ನ ವಾಸಿ ಮಾಡಿ ಸ್ವಾಮಿ. ಈ ಕುಷ್ಠರೋಗ ಅನ್ನೋದು ಪಾಪದ ಒಂದು ವಿಧವಾಗಿದ್ದು ಅದು ಗುಣಪಡಿಸಲಾಗದ ಒಂದು ರೋಗವಾಗಿತ್ತು. ಯಾವಾಗಪ್ಪ ಅಂದರೆ ಹಳೆ ಒಡಂಬಡಿಕೆಯಲ್ಲಿ. ಈಗ ಕುಷ್ಠರೋಗಕ್ಕೆ ಎಲ್ಲ ಬಂದುಬಿಟ್ಟು ಔಷಧಿ ಕಂಡುಹಿಡಿದಿದ್ದಾರೆ. ಈಗ ಯಾವುದಕ್ಕೆ ಯಾವ ರೋಗಕ್ಕೆ ಔಷಧಿ ಕಂಡುಹಿಡಿದಿಲ್ಲ ಅಂದರೆ ಈ ಕೊರೋನಾ ವೈರಸ್ಗೆ ಕಂಡುಹಿಡಿದಿಲ್ಲ. ಎಲ್ಲ ಕ್ಯಾನ್ಸರ್ಗೆ ಕಂಡುಹಿಡಿದ್ಬಿಟ್ರು, ಎಚ್ ಐ ವಿಗೆ, ಎಚ್ ಒನ್ ಎನ್ ಒನ್, ಎಬೋಲಾ ಎಲ್ಲದಕ್ಕೂ ಕಂಡುಹಿಡಿದ್ಬಿಟ್ರು. ಆದರೆ ಅಲೆ ಒಡಂಬಡಿಕೆಯಲ್ಲಿ ಒಂದು ಭಯಂಕರವಾದ ವ್ಯಾಧಿ ಯಾವುದಪ್ಪ ಅಂತ ನೋಡುವಾಗ ಈ ಕುಷ್ಠರೋಗ ಪ್ರಿಯರೇ. ಒಬ್ಬ ಮನುಷ್ಯನಿಗೆ ಕುಷ್ಠರೋಗ ಕಾಣಿಸ್ಕೊಂಡ್ರೆ ಅವನು ಯಾಜಕನ ಹತ್ರ ಹೋಗಿ ಪರೀಕ್ಷೆ ಮಾಡ್ಕೋಬೇಕು, ತೋರಿಸ್ಕೊಳ್ಬೇಕು ಮೈ ನನಗೆ ಕುಷ್ಠರೋಗ ಇದೆಯಾ ಇಲ್ವಾ ಬೇರೆ ಏನಾದರೂ. ಅವರು ಟೆಸ್ಟ್ ಮಾಡ್ತಾರೆ. ಈಗ ಯಾವ ರೀತಿ ಒಂದು 14 ದಿವಸ ಕ್ವಾರಂಟೈನಲ್ಲಿ ಇರ್ತಾ ಇದ್ರು ಅದೇ ರೀತಿ ಒಂದು 7 ದಿವಸ ಏನು ಮಾಡಿದ್ರು ಅವರಿಗೆ ಕ್ವಾರಂಟೈನ್ ಇತ್ತು. ಅಲ್ಲಿ ಸಪ್ರೇಟಾಗಿ ಇಟ್ಟು ಟೆಸ್ಟ್ ಮಾಡ್ತಾ ಇದ್ರು ಯಾಜಕರು ಅಲೆ ಒಡಂಬಡಿಕೆಯಲ್ಲಿ. ಈಗ ಕುಷ್ಠರೋಗ ಬಂದಿದೆ ಅಂತ ಕನ್ಫರ್ಮ್ ಆದರೆ, ನನಗೆ ಕುಷ್ಠರೋಗ ಇದೆ ಅಂತ ಕನ್ಫರ್ಮ್ ಆದರೆ ಅವ್ರು ಏನು ಮಾಡೋರಂದರೆ ಈ ವಾಕ್ಯ ಒಂದೇ ಒಂದು ಓದಿ, ಯಾಜಕ ಕಾಂಡ 13:46 ಯಾಜಕ ಕಾಂಡ ಲೇವಿಯರ್ ಆಗಮಂ 13:46. ಆ ರೋಗದ ಗುರುತುಗಳು ಅವನಲ್ಲಿ ಇರುವ ದಿನಗಳೆಲ್ಲ ಅವನು ಅಶುದ್ಧನಾಗಿರುವನು. ಅವನು ಅಶುದ್ಧನಾದದರಿಂದ ಪ್ರತ್ಯೇಕವಾಗಿಯೇ ವಾಸವಾಗಿರಬೇಕು. ಅವನ ನಿವಾಸವು ಪಾಳೆಯದ ಹೊರಗೆ ಇರಬೇಕು. ಸಾಕು ಸಿಸ್ಟರ್. ನೋಡಿ, ಒಬ್ಬ ಮನುಷ್ಯನಿಗೆ ಕುಷ್ಠರೋಗ ಕಾಣಿಸ್ಕೊಂಡ್ರೆ ಆ ವ್ಯಾಧಿಯು ಅವನಲ್ಲಿ ಇರುವಷ್ಟು ದಿನಗಳು ಹೊಳೆಯಾಗಿರುವನು, ಅವನ ಅಶುದ್ಧನು, ಪಾಳೆಯದ ಹೊರಗೆ ಒಂಟಿಯಾಗಿ ವಾಸಿಸಬೇಕು. ಎಷ್ಟು ಒಂದು ಬೇಜಾರು ನೋಡಿ ಪ್ರಿಯರೇ. ಒಬ್ಬ ಮನುಷ್ಯ ಕುಷ್ಠರೋಗಿಯಾಗಿದ್ದರೆ ಮೊದಲು ಅವನನ್ನು ತನ್ನ ಕುಟುಂಬದವರು ತಿರಸ್ಕರಿಸ್ಬಿಡ್ತಾರೆ. ಮನೆಯಿಂದ ಹೋಗ್ಬಿಡಪ್ಪ, ದಯವಿಟ್ಟು ನೀನಿದ್ರೆ ನಮಗೆಲ್ಲ ಕುಷ್ಠರೋಗ ಬಂದ್ಬಿಡುತ್ತೆ ಅಂತ ಸ್ವಂತ ಮನೆಯವರು ಓಡಿಸ್ಬಿಡ್ತಾರೆ. ಇವಾಗ ಹೆಂಗೆ ಕೊರೋನಾ ವೈರಸ್ ಬಂದರೆ ಮನೆಯವರು ಓಡಿಸೋದಿಲ್ಲ, ಒದ್ದು ಓಡಿಸ್ಬಿಡ್ತಾರೆ ನಮ್ಮನ್ನು. ಆದರೆ ನಮ್ಮ ನೂತನ ಸೃಷ್ಟಿ ಆ ಥರ ಯಾರೂ ಮಾಡಬಾರ್ದು. ಅದು ಒಂದು ವ್ಯಾಧಿ, ಅದು ಏನು ಭಯ ಪಟ್ಕೋಬೇಡಿ. ಕುಷ್ಠರೋಗ ಬಂದರೆ ಮೊದಲು ಅವ್ರ ಮನೆಯವರು ರಿಜೆಕ್ಟ್ ಮಾಡಿಬಿಡ್ತಾರೆ. ಎರಡನೇದಾಗಿ ಅವನು ವಾಸ ಮಾಡುವಂಥ ಊರಿಂದ ರಿಜೆಕ್ಟ್ ಮಾಡಿಬಿಡ್ತಾರೆ. ನೀನು ಬೇಡಪ್ಪ ಈ ಊರಿಗೆ, ಹೊರಗಡೆ ಹೋಗ್ಬಿಡಪ್ಪ. ಆಮೇಲೆ ಅವನ ಸ್ನೇಹಿತರು ಅವರು ಕೂಡ ರಿಜೆಕ್ಟ್ ಮಾಡಿಬಿಡ್ತಾರೆ. ಅವರು ಕೆಲಸ ಮಾಡ್ತಿರೋ ಜಾಗದಿಂದ, ಕೆಲಸದಿಂದ ಕೂಡ ತೆಗೆದಾಕ್ಬಿಡ್ತಾರೆ ಪ್ರಿಯರೇ ಕುಷ್ಠರೋಗ ಬಂದು. ಈ ಕುಷ್ಠರೋಗಿಯನ್ನ ಯಾವುದೇ ಒಂದು ಶುಭ ಕಾರ್ಯಕ್ಕಾಗಲಿ, ಔತಣಕ್ಕಾಗಲಿ ಯಾರು ಇನ್ವೈಟ್ ಮಾಡಲ್ಲ. ಈಗ ನಾನು ಕುಷ್ಠರೋಗಿ ಅಂತ ಇಟ್ಕೊಳ್ಳಿ, ನನಗೆ ಮದುವೆ ಇದೆ ಬಾರಪ್ಪ ಅಂತ ಇನ್ವಿಟೇಷನ್ ಕೊಡ್ತಾರಾ? ದಯವಿಟ್ಟು ಬರಬೇಡಪ್ಪ ನಿಮ್ಮ ಮದುವೆಗೆ, ಯಾಕೆ ನಾನು ಬಂದರೆ ಇನ್ನೂ ಕೆಲವರು ಓಡೋಗ್ಬಿಡ್ತಾರೆ. ಅದರಿಂದ ಯಾವುದೇ ಒಂದು ಶುಭ ಕಾರ್ಯಗಳಿಗೆ ಈ ಕುಷ್ಠರೋಗಿಗಳನ್ನು ಯಾರೂ ಕರೀತಾ ಇರಲಿಲ್ಲ ಪ್ರಿಯರೇ. ಇವರು ಊರಿನ ಹೊರಗಡೆ ಒಂಟಿಯಾಗಿ ಜೀವಿಸಬೇಕು, ಎಷ್ಟು ಒಂದು ಕಷ್ಟ ನೋಡಿ ಇಲ್ವಾ? ಒಂದು 1,000 ಜನ, 1,00,000 ಜನ ಈ ಸಿಟಿಯಲ್ಲಿ ಈಗ ನಾವು ಜೀವನ ಮಾಡಿಬಿಟ್ಟು ನಮ್ಮನ್ನು ತಗೊಂಡೋಗಿ ಕ್ವಾರಂಟೈನಲ್ಲಿ 14 ದಿವಸ ಹಾಕಿದ್ರೆ ಏನು ಮಾಡೋಕ್ಕಾಗುತ್ತೆ? ತುಂಬ ಕಷ್ಟ. ಆದ್ದರಿಂದ ಸಮಯಕ್ಕೆ ಸರಿಯಾಗಿ ಊಟ ಸಿಗೋದಿಲ್ಲ. ಹಾಗೇನಾದರೂ ಊಟ ಸಿಕ್ಕಿದ್ರು ಕೂಡ ಆ ಕುಷ್ಠರೋಗಿಗಳೆಲ್ಲ ಕಾಗೆ ಥರ ಹಂಚ್ಕೊಂಡು ತಿನ್ನಬೇಕಾಗಿತ್ತು. ಇವರು ಊರಿನ ಹೊರಗಡೆ ವಾಸ ಮಾಡಬೇಕಾಗಿತ್ತು. ಇವರು ಸರಿಯಾಗಿ ಸ್ನಾನ ಮಾಡೋಕ್ಕಾಗ್ತಿರಲಿಲ್ಲ, ನೀಟಾಗಿ ತಲೆ ಬಾಚ್ಕೊಳಕ್ಕಾಗ್ತಿರಲಿಲ್ಲ, ಡ್ರೆಸ್ ಚೇಂಜ್ ಮಾಡೋಕ್ಕಾಗ್ತಿರಲಿಲ್ಲ, ಆಮೇಲೆ ಮುಖ ತೊಳ್ಕೊಳಕ್ಕಾಗ್ತಿರಲಿಲ್ಲ. ತುಂಬ ನೋಡೋಕ್ಕೆ ತುಂಬ ಅಸಹ್ಯವಾಗಿರ್ತಾ ಇದ್ರು ಕುಷ್ಠರೋಗಿಗಳು.
ಸರಿ ಈ ತರ ಇರೋರು ಕೆಲಸ ಇಲ್ಲ ಮನೆಯವರು ಓಡಿಸ್ಬಿಟ್ರು ಊರಲ್ಲೂ ಓಡಿಸ್ಬಿಟ್ರು ಸ್ನೇಹಿತರು ಕೈ ಬಿಟ್ರು ಏನಪ್ಪ ಮಾಡೋದು ಭಿಕ್ಷೆ ಬೇಡಿನೇ ಬದುಕಬೇಕು ಈ ತರ ಒಂದು ಪರಿಸ್ಥಿತಿ ಆಗಿತ್ತು ಕುಷ್ಠರೋಗ ಬಂದ್ರೆ ಪ್ರಿಯರೇ ಹಳೆ ಒಡಂಬಡಿಕೆಯಲ್ಲಿ ಯಾರಾದರೂ ಈ ಕುಷ್ಠರೋಗಿಗಳನ್ನು ಹಾದು ಹೋಗುವಾಗ ಆ ಕುಷ್ಠರೋಗಿ ಅವರನ್ನು ನೋಡಿಬಿಟ್ರೆ ಅವ್ರು ಕಿರಿಚ್ಕೋಬೇಕು ಅದು ಒಂದು ವಾಕ್ಯ ಕೂಡ ನೀವು ಯಾಜಕ ಕಾಂಡ 13:45 ಆ ವಾಕ್ಯವನ್ನು ಕೂಡ ಓದಿ ಸಿಸ್ಟರ್ ಯಾಜಕ ಕಾಂಡ 13:45 ವಾಕ್ಯ ಯಾರಲ್ಲಿ ಕುಷ್ಠದ ಗುರುತು ಕಾಣಬಂತೋ ಅವನು ತನ್ನ ಬಟ್ಟೆಗಳನ್ನು ಹರಿದುಕೊಂಡು ತಲೆಯನ್ನು ಕೆದರಿಕೊಂಡು ಬಾಯಿಯನ್ನು ಬಟ್ಟೆಯಿಂದ ಮುಚ್ಚಿಕೊಂಡು ನಾನು ಅಶುದ್ಧನು ಅಶುದ್ಧನು ಎಂದು ಕೂಗಿಕೊಳ್ಳಬೇಕು ನೋಡಿ ಪ್ರಿಯರ್ ಎಷ್ಟೊಂದು ಕಷ್ಟವಾದ ವಿಷಯ ನೋಡಿ ಯಾರಾದರೂ ಮನುಷ್ಯರನ್ನು ನೋಡಿದ್ರೆ ಅವನು ಆ ಬಾಯಿ ಮುಚ್ಚಿಕೊಂಡು ನಾನು ಅಶುದ್ಧನು ಅಂತ ಕೂಕ್ಕೋಬೇಕು ಪ್ರಿಯರ್ ತುಂಬ ಕಷ್ಟವಾದ ವಿಷಯವಾಗಿದೆ ಅದನ್ನೆಲ್ಲ ಓದೋವಾಗ ಎಂಥ ಒಂದು ಭಯಂಕರವಾದ ಒಂದು ಜೀವನ ನೋಡಿ ಈ ಒಂದು ಕುಷ್ಠರೋಗಿಯ ಜೀವನ ಒಂದು ವೇಳೆ ಈ ಕುಷ್ಠರೋಗಿ ಬಂದ್ಬಿಟ್ಟು ತನ್ನ ತಂದೆ ತಾಯಿಗಳ ಹತ್ರ ಅಥವಾ ಹೆಂಡತಿ ಮಕ್ಕಳ ಹತ್ರ ಮಾತಾಡಬೇಕು ಅನ್ನೋ ಆಸೆ ಬಂದ್ಬಿಟ್ಟು ಊರೊಳಗಡೆ ಬಂದರೆ ಕಲ್ಲೆಸೆದು ಓಡಿಸ್ತಾ ಇದ್ರು ಸರಿ ಒಂದು ವೇಳೆ ನೀನು ಬಂದು ಮಾತಾಡಪ್ಪ ನಿಮ್ಮ ತಂದೆ ತಾಯಿಗಳ ಹತ್ರ ಅಂತ ಒಂದು ಪರ್ಮಿಷನ್ ಸಿಕ್ಕಿದ್ರೆ ಅವರು 150 ಅಡಿ ದೂರ ನಿಂತ್ಕೊಂಡು ಮಾತಾಡಬೇಕು ಪ್ರಿಯರೇ ಇವಾಗ ಹೆಂಗೆ ಸೋಷಿಯಲ್ ಡಿಸ್ಟೆನ್ಸ್ ನಾವು ಮೈಂಟೆನೆನ್ಸ್ ಮಾಡ್ತೀವಿ ಅದಕ್ಕಿಂತ ಜಾಸ್ತಿ ಅವರು ಸೋಷಿಯಲ್ ಡಿಸ್ಟೆನ್ಸನ್ನು ಮೈಂಟೆನೆನ್ಸ್ ಮಾಡಿದ್ದಾರೆ ಪ್ರಿಯರನ್ನು ಯಾಕಂದರೆ ಈ ಕುಷ್ಠರೋಗ ಇರುವ ಮನುಷ್ಯ ಜೋರಾಗಿ ಮಾತಾಡಿದ್ರು ಅವರು ಸೀನಿದ್ರು ಕೆಮ್ಮಿದ್ರು ಅಥವಾ ಜೋರಾಗಿ ನಕ್ಕು ಮಾತಾಡಿದ್ರು ಕೂಡ ಆ ಬ್ಯಾಕ್ಟೀರಿಯಾದಿಂದ ಇನ್ನೊಬ್ಬರಿಗೆ ಆ ವ್ಯಾಧಿ ಹರಡುತ್ತಾ ಇತ್ತು ಈ ಕುಷ್ಠರೋಗ ಅದರಿಂದ ಇವರು ದೂರ ನಿಂತ್ಕೊಂಡು ಮಾತಾಡಬೇಕಾಗಿತ್ತು ಇದಕ್ಕೆ ಬೈಬಲಲ್ಲಿ ಕೂಡ ಒಂದು ದಾಖಲೆ ಇದೆ ಲೂಕನು ಬರೆದ ಸುವಾರ್ತೆ 17:12 ವಾಕ್ಯವನ್ನ ಕೂಡ ಓದಿ ಸಿಸ್ಟರ್ ಲೂಕ 17:12 ಒಂದು ಹಳ್ಳಿಗೆ ಬಂದಾಗ 10 ಮಂದಿ ಕುಷ್ಠರೋಗಿಗಳು ಆತನ ಎದುರಿಗೆ ಬಂದು ದೂರದಲ್ಲಿ ನಿಂತು ಯೇಸುವೆ ಗುರುವೆ ನಮ್ಮ ಮೇಲೆ ದಯವಿಡು ಎಂದು ಕೂಗಿ ಹೇಳಿದರು ಸಾಕು ಸಿಸ್ಟರ್ ಸಾಕು ಈ ವಾಕ್ಯವನ್ನು ಯಾಕಪ್ಪ ಓದಿಸ್ತೆ ಅಂದರೆ ಆತನು ಒಂದಾನೊಂದು ಅಲ್ಲಿಯನ್ನ ಪ್ರವೇಶಿಸಿದಾಗ 10 ಮಂದಿ ಕುಷ್ಠರೋಗಿಗಳು ದೂರದಲ್ಲಿ ನಿಂತು ಯೇಸು ಸ್ವಾಮಿ ಹತ್ರ ಬಂದ್ಬಿಟ್ಟು ಕೇಳ್ಕೊಂಡಿಲ್ಲ ದೂರದಲ್ಲಿ ನಿಂತು ಬೇಡ್ಕೋತಾರೆ ಸ್ವಾಮಿ ನಮ್ಮನ್ನ ಹೇಗಾದರೂ ವಾಸಿ ಮಾಡಿಸು ಈ ಥರ ಸೋಷಿಯಲ್ ಡಿಸ್ಟೆನ್ಸ್ ಒಂದು 150 ಅಡಿ ದೂರ ನಿಂತ್ಕೊಂಡು ಅವರು ಮಾತಾಡಬೇಕಾಗಿತ್ತು ಪ್ರಿಯರೇ ಮನುಷ್ಯರ ಹತ್ರ ಒಬ್ಬ ಮನುಷ್ಯನಿಗೆ ಈ ಕುಷ್ಠರೋಗ ಬಂದರೆ ಎಂಥ ಒಂದು ಪರಿಸ್ಥಿತಿ ನೋಡಿ ಪ್ರೇರೆ ಶರೀರದಲ್ಲಿ ತೊಂದರೆಗಳು ಆಮೇಲೆ ಮನಸ್ಸಲ್ಲಿ ನೋವು ಇವರು ಬದುಕಿದ್ರು ಕೂಡ ಸತ್ತೋಗಿರೋ ಲೆಕ್ಕನೇ ಪ್ರಿಯರೇ ಇಲ್ವಾ ಅದಕ್ಕಿಂತ ನಾವು ಸತ್ತೋಗೋದೇ ವಾಸಿ ಆ ಥರ ಒಂದು ಜೀವನ ಈ ಒಂದು ಕುಷ್ಠರೋಗಿಯ ಜೀವನ ಇವತ್ತಿನ ಪಾಠದಲ್ಲಿ ಕೂಡ ನಾವು ಆ ಒಬ್ಬ ಕುಷ್ಠರೋಗಿ ಸ್ವಾಮಿ ಹತ್ರ ಬಂದು ಆತನ ಮುಂದೆ ಮೊಣಕಾಲೂರಿ ಕುಷ್ಠದಿಂದ ಗುಣವಾಗಲು ಬೇಡ್ಕೋತಾರೆ ಸ್ವಾಮಿ ಹತ್ರ ಸ್ವಾಮಿ ಆತನನ್ನು ಮುಟ್ಟಿ ಕನಿಕರ ಪಟ್ಟು ವಾಸಿ ಮಾಡ್ತಾರೆ ಯಾಕಂದರೆ ಆ ಕುಷ್ಠರೋಗಿಯಲ್ಲಿ ನಂಬಿಕೆ ಇತ್ತು ಯೇಸು ಸ್ವಾಮಿ ಖಂಡಿತ ನನ್ನ ವಾಸಿ ಮಾಡ್ತಾರೆ ಅಂತ ಆದ್ದರಿಂದ ಅವರಿಗೆ ವಾಸಿಯಾಯಿತು ಪ್ರಿಯ ಸ್ವಾಮಿಯವರು ಬಂದ್ಬಿಟ್ಟು ದೇವರ ಶಕ್ತಿಯನ್ನು ಪ್ರಯೋಗಿಸಿದ್ದಾರೆ ಅನ್ನೋದನ್ನು ಯಾಜಕರಿಗೆ ಸಾಕ್ಷಿಯಾಗಿರಲಿ ನೀನು ಹೋಗಿ ಏನು ಮಾಡಪ್ಪ ಅಂದರೆ ಮೋಸ ಹೇಳಿದ ಒಂದು ಕಾಣಿಕೆಯನ್ನು ಯಾಜಕರಿಗೆ ನೀನು ಹೋಗಿ ಸಲ್ಲಿಸು ಅಂತ ಹೇಳಿ ಕಳಿಸ್ತಾರೆ ಈ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂತ ಕೂಡ ಹೇಳಿ ಕಳಿಸ್ತಾರೆ ಸ್ವಾಮಿಯವರು ಈ ವಿಷಯವನ್ನು ಯಾರಿಗೂ ತಿಳಿಸ್ಬೇಡಪ್ಪ ನೀನು ವಾಸಿಯಾಗಿರೋ ವಿಷಯವನ್ನು ಅಂತ ಹೇಳಿ ಕೂಡ ಅದನ್ನು ಕೂಡ ಹೇಳಿ ಕಳಿಸ್ತಾರೆ ಆದರೆ ಆ ಮನುಷ್ಯ ಆತನಲ್ಲಿದ್ದ ಕೃತಜ್ಞತಾ ಭಾವವು ತನ್ನಲ್ಲಿ ಹಿಡಿದಿಟ್ಟುಕೊಳ್ಳಲು ಬಿಡಲಿಲ್ಲ ಕ್ಷಮಿಸಬೇಕು ದೇವರು ಮಾಡಿದಂಥ ಒಂದು ಕೃತಜ್ಞತೆಗಳನ್ನು ಅವನಲ್ಲಿ ಇಟ್ಕೊಳ್ಳೋದಕ್ಕೆ ಆಗಲಿಲ್ಲ ಅಲ್ಲಿ ಊರಲ್ಲಿ ಹೋಗಿ ಎಲ್ಲ ಕಡೆಯೂ ಕೂಡ ಇದನ್ನು ಹೇಳಬೇಕು ಅನ್ನೋ ಇಷ್ಟಪಟ್ಟು ಹೋಗಿ ತಿಳಿಸ್ತಾರೆ ಪ್ರಿಯರು ಎಲ್ಲ ಕಡೆಗಳಲ್ಲೂ ಇದನ್ನು ತಿಳಿಸಿದ್ರಿಂದ ಜನಗಳು ಸ್ವಾಮಿಯನ್ನು ಹುಡ್ಕೊಂಡು ಹೆಚ್ಚೆಚ್ಚಾಗಿ ಬಂದರು ಓ ಇವ್ರ ಹತ್ರ ಹೋದರೆ ಖಂಡಿತ ವಾಸಿಯಾಗುತ್ತೆ ಅದರಿಂದ ಸ್ವಾಮಿಯನ್ನು ಹುಡ್ಕೊಂಡು ಹೋಗೋಣ ಅಂತ ಹುಡ್ಕೊಂಡು ಬಂದ್ಬಿಟ್ಟು ಪ್ರಿಯರು ಆದ್ದರಿಂದ ಸ್ವಾಮಿಯವರು ಏನು ಮಾಡಿಬಿಟ್ರು ಪಟ್ಟಣಗಳಿಗೆ ಹೋಗದೆ ಕೆಲವು ಹಳ್ಳಿಗಳ ಕಡೆಗೆ ಹೋಗ್ಬಿಡ್ತಾರೆ ಸೇವೆ ಮಾಡೋಕ್ಕೆ ಅಲ್ಲೂ ಕೂಡ ಜನರು ಹೆಂಗೆ ಹುಡ್ಕೊಂಡು ಸ್ವಾಮಿಯನ್ನ ಹುಡ್ಕೊ ಬಂದ್ಬಿಡ್ತಾರೆ ಅಲ್ಲಿಗಳೆಲ್ಲ ಕೂಡ ಸರಿ ಜನರು ಬಂದ್ಬಿಟ್ಟು ಸ್ವಾಮಿಯ
ಹಿಂಬಾಲಕರಾಗುವುದಕ್ಕಿಂತ ಅವರನ್ನ ಫಾಲೋ ಮಾಡೋದಕ್ಕಿಂತ ಈ ರೋಗದಿಂದ ಗುಣವಾಗುವುದನ್ನೇ ಅಧಿಕವಾಗಿ ಬಯಸಿದ್ರು. ಅವರನ್ನ ಫಾಲೋ ಮಾಡೋದು ಬೇಡ, ನಮಗೆ ರೋಗ ವಾಸಿ ಆದರೆ ಸಾಕಪ್ಪ, ಈ ಒಂದು ಚಿಂತೆಯಿಂದ ಬಂದರೆ ಹೊರತು ಅವರನ್ನ ಫಾಲೋ ಮಾಡೋಣ ಅನ್ನೋ ಒಂದು ನಂಬಿಕೆಯಿಂದ ಯಾರು ಜನಗಳು ಬಂದಿಲ್ಲ ಪ್ರಿಯರು. ನೋಡಿ, ಕೊನೆಯದಾಗಿ ನಾವು ಏನು ನೋಡೋಣ ಅಂದರೆ, ಈ ಪಾಠದಲ್ಲಿ ಆದಾಮನು ಮಾಡಿದ ಪಾಪದಿಂದ ಈ ಮಾನವ ಸಂತತಿಯವರು ಪಾಪ ಮತ್ತು ಮರಣದಂಡನೆ ಕೆಳಗೆ ಅವರು ಬಂದ್ಬಿಟ್ರು ಒಂದೇ ಒಂದು ಪಾಪದಿಂದ. ಆದರೆ ಕಲ್ವಾರಿಯಲ್ಲಿ ಸುರಿಸಲ್ಪಟ್ಟ ಆ ಒಂದು ಅಮೂಲ್ಯ ರಕ್ತದ ಮೂಲಕ ಪ್ರತಿಯೊಬ್ಬನಿಗೂ ಆತನ ರಾಜ್ಯದಲ್ಲಿ ಸಮಸ್ತವನ್ನು ಸರಿ ಮಾಡುವ ಆಶೀರ್ವಾದಗಳನ್ನು ಮತ್ತು ಸ್ವಸ್ಥತೆಯನ್ನು ದೊರಕಿಸಲಾಗುವುದು ಅಂತ ಈ ಒಂದು ಪಾಠವನ್ನು ಮುಗಿಸ್ತಾರೆ ಪ್ರಿಯರು. ಸಮಸ್ತವನ್ನು ಸರಿ ಮಾಡುವ ಆ ಒಂದು ದೇವರ ರಾಜ್ಯದಲ್ಲಿ ಎಲ್ಲ ರೋಗ ವ್ಯಾಧಿಗಳನ್ನು ತೆಗೆದಾಕ್ಬಿಟ್ಟು ಈ ರೀತಿಯಾಗಿ ಆತನು ಅವರ ರೋಗಗಳನ್ನು ವಾಸಿ ಮಾಡುವನು ಅಂತ ಈ ರೀಪ್ರಿಂಟ್ 4979 ಅಲ್ಲಿ ಈ ಪಾಠ ಬರೀತಾರೆ. ನೀವು ಕೂಡ ಓದ್ಕೊಳ್ಳಿ, ತುಂಬ ಪ್ರಯೋಜನವಾಗಿರುತ್ತೆ. ದೇವರು ಈ ವಾಕ್ಯಗಳನ್ನು ಕೂಡ ಆಶೀರ್ವದಿಸಲಿ. ಆಮೇನ್. ಸೊ ಕರ್ತನಲ್ಲಿ ಪ್ರೀತಿ ಅಂತ ಸಹೋದರ ಸಹೋದರರೇ, ಸೊ ನೋಡ್ಬೇಕಾದ್ರೆ ನಾವು ಒಂದು ಏನಂತಾರೆ ಒಂದು ರೀಪ್ರಿಂಟ್ಸ್ ಅಲ್ಲಿ ಬ್ರದರ್ ರಸಲ್ ಬರೆದಂತ ಅನೇಕ ಒಂದು ಪಾಠಗಳಲ್ಲಿ ಇದು ಒಂದು ಪಾಠನ ಬ್ರದರ್ ನಮ್ಗೆ ಏನ್ ಮಾಡಿದ್ರು ಆಯ್ಕೆ ಮಾಡ್ಕೊಂಡು ನಮ್ಮ ಮಧ್ಯದಲ್ಲಿ ವ್ಯಥೆ ಮಾಡಿದ್ರು ಹಂಚ್ಕೊಂಡ್ರು. ಅದರ ಸರಿ ನೋಡ್ಬೇಕಾರೆ ಏನ್ರಿ ಕಾಯಿಲೆಗಳು ಅದರ ನೋಡ್ಬೇಕಾರೆ ಕಾಯಿಲೆಗಳ ಬಗ್ಗೆ ಓಕೆ. ಸೊ ನೋಡ್ಬೇಕಾರೆ ಕಾಯಿಲೆಗಳ ಬಗ್ಗೆ ಏನ್ ಮಾಡಿದ್ರು ಅಲ್ಲಿ ಹೇಳಿದ್ರು ಏನಕ್ಕಪ್ಪ ಅಂತ ನೋಡಿದ್ರೆ, ಇವಾಗ ನಾವೆಲ್ಲ ಇರೋಂಥ ಟೈಮಲ್ಲಿ ಎಲ್ಲಪ್ಪ ಇದ್ದೀರಿ ಅಂದರೆ ಬರೀ ಕಾಯಿಲೆಗಳು ಏನಂತಾರೆ ಒಂದು ಭಯಂಕರವಾಗಿರೋಂಥ ವೈರಸ್ಗಳು ಇರೋಂಥ ಒಂದು ಕಾಲದಲ್ಲಿ ನಾವು ಏನು ಮಾಡ್ತಾ ಇದ್ದೀರಿ ಇವತ್ತು ನಾವು ವಾಸ ಮಾಡ್ತಾ ಇದ್ದೀರಿ. ಅದರ ಸರಿ ನೋಡ್ಬೇಕಾರೆ ಅಲ್ಲಿ ಬ್ರದರ್ ಕೂಡ ಹೇಳ್ಬೇಕಾರೆ ಹೇಳಿದ್ರು ಅಲ್ವರ ಏನಂತಾರೆ ಅಂದರೆ 18th century ಮುಂಚೆ ಬಂದಿರೋಂಥ ಎಲ್ಲ ಕಾಯಿಲೆಗಳೆಲ್ಲ ಹೆಂಗಿತ್ತಂತಂದ್ರೆ ಒಂದು ಬ್ಯಾಕ್ಟೀರಿಯಾಂದ ಬಂದಿರೋಂಥ ಕಾಯಿಲೆಗಳು ಅಲ್ವರ. ಅದಕ್ಕೆ ಎಕ್ಸಾಂಪಲ್ಸ್ ಕೊಟ್ಟರು ಅಲ್ವರ, ಕಾಲರ ಆಗಲಿ ಟೈಫಾಯ್ಡ್ ಆಗಲಿ ಟಿ ಬಿ ಆಗಲಿ ಮಲೇರಿಯಾ ಆಗಲಿ ಇವೆಲ್ಲ ನೋಡ್ಬೇಕಾರೆ ಅಂದರೆ ಬ್ಯಾಕ್ಟೀರಿಯಾ ಅಂದರೆ ನಾವು ತಿನ್ನೋಂಥ ಒಂದು ಫುಡ್ಗಳಾಗಲಿ ಅಥವಾ ಒಂದು ಸೊಳ್ಳೆ ಕಚ್ಚದಿಂದಾಗಲಿ ಅಥವಾ ನೀರುಗಳಿಂದ ಬರೋಂಥ ಒಂದು ಬ್ಯಾಕ್ಟೀರಿಯಾದಿಂದ ಬರೋಂಥ ಒಂದು ಕಾಯಿಲೆಗಳು. ಆದರೆ ಇವಾಗೆಲ್ಲ ಹೇಗಿದೆ ಕಾಯಿಲೆಗಳು ಅಂದರೆ ಎಲ್ಲ ಟೋಟಲ್ ಆಗಿ ವೈರಸ್ ಆಗಿ ಬಂದಿರೋಂಥ ಒಂದು ಕಾಯಿಲೆಗಳು ಅದರ. ಸೊ ನೋಡ್ಬೇಕಾರೆ ಏನಪ್ಪ ಇದು ವೈರಸ್ ಅಂತ ನೋಡ್ಬೇಕಾರೆ ಏನ್ರಿ ಏನ್ರಿ ಅದು ನೋಡ್ಬೇಕಾರೆ ಒಂದು ರೀತಿ ಹೇಳ್ಬೇಕಂದ್ರೆ ದಟ್ಸ್ ಆಲ್ ಮ್ಯಾನ್ ಮೇಡ್, ಮನುಷ್ಯನ ಒಂದು ತಯಾರಿಸಿದಂತ ಏನ್ರಿ ಒಂದು ಎಲ್ಲ ವೈರಸ್ಗಳು. ಈ ವೈರಸ್ ಇಂದ ಏನಾಗ್ತದೆ ಅಂತಂದ್ರೆ ಎಲ್ಲಾ ತರ ಒಂದು ಸಿವಿಯರ್ ಒಂದು ಎಂತ ಡಿಸೀಸ್ಗಳು ಏನಾಗ್ತಾರೆ ಅಲ್ಲಿ ಹೇಳ್ತಾರಲ್ಲ ಧರ್ಮೋಪದೇಶ ಕಂಡ ಹೇಳ್ಬೇಕಂದ್ರೆ ಹೇಳ್ತಾರೆ ನೀವು ವೇದದಲ್ಲಿ ಬರ್ದಿರಂತ ಅನೇಕ ಕಾಯಿಲೆಗಳು ಏನಾಗ್ತಾರೆ ನಿಮ್ಗೆ ಬರ ಮಾಡ್ತೀರಿ ಅಂತ ಹೇಳ್ಬೇಕಾರೆ. ಇವಾಗ ಲೋಕದಲ್ಲಿ ನಡೆಯುವಂತ ಸಿಚುವೇಶನ್ ಹೆಂಗಿದೆ ಅಂದ್ರೆ ಅನೇಕ ಒಂದು ಕಾಯಿಲೆಗಳು ಏನಾಗಿಲ್ಲ ನಮ್ಗೆ ಗೊತ್ತಿಲ್ಲ ಅದರ. ಇನ್ಫ್ಯಾಕ್ಟ್ ನೋಡ್ಬೇಕಾರೆ ಎಷ್ಟೋ ಡಾಕ್ಟರ್ಸ್ಗಳಿಗೆ ಸೈಂಟಿಸ್ಟ್ಗಳಿಗೆ ಏನಾಗಿಲ್ಲ ಇವಲ್ಲ ಗೊತ್ತಿಲ್ದಿರಂತ ವೈರಸ್ಗಳು ಅದರ. ಯಾಕಂದ್ರೆ ಅದಕ್ಕೆ ನೋಡ್ಬೇಕಾರೆ ಇದಕ್ಕೆ ಮೆಡಿಸಿನ್ ಮಾಡೋಕ್ಕಲ್ಲ ಇದುವರೆಗೂ ಕೂಡ ಕನ್ನಡಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಏನ್ ಕೊಡಬೇಕು ಏನ್ ಮಾಡ್ಬೇಕು ಅಂತ ಏನಾಗ್ತಾ ಇಲ್ಲ ಜನಗಳಿಗೆ ಇಲ್ಲಿ ಗೊತ್ತಾಗ್ತಾ ಇಲ್ಲ ಅಲ್ವರ. ಅದಕ್ಕೆ ನೋಡ್ಬೇಕಾರೆ ನೋಡಿ ವ್ಯವಸ್ಥೆ ಮಾಡಿ, ಒಬ್ಬ ಬಯೋಟೆಕ್ನಾಲಜಿ ಬಯೋ ಇಂಜಿನಿಯರಿಂಗ್ ಮಾಡಿರ್ಬೇಕು ಅಂತಂದ್ರೆ ಅವ್ನು ಯಾವ ಲೆವೆಲಲ್ಲಿ ಅವ್ನು ಓದಿರ್ಬೇಕು ಅದರ. ಕಾರ್ಗೆಲ್ಲ ಇಂಜಿನಿಯರಿಂಗ್ ಕಂಡು ಹಿಡಿದವ್ರೆ ಅದರ, ಮೆಕ್ಯಾನಿಕ್ ಇಂಜಿನಿಯರಿಂಗ್ ಆರ್ಕಿಟೆಕ್ಟ್ ಇಂಜಿನಿಯರಿಂಗ್ ಎಲ್ಲ ಇದೆ ಅದರ. ಆದ್ರೆ ಬಯೋಟೆಕ್ನಾಲಜಿ ಅಂತ ಕಂಡುಹಿಡಿಬೇಕು ಅಂತಂದ್ರೆ ಎಂತ ಇದು ಅದರ. ಸೊ ದಯವಿಟ್ಟು ಎಲ್ಲ ಮ್ಯೂಟ್ ಮಾಡಿ, ಎಲ್ಲರೂ ಮ್ಯೂಟ್ ಮಾಡಿ. ನಲಿನಾ ಸಿಸ್ಟರ್, ಸುಕನ್ಯಾ ಸಿಸ್ಟರ್, ಸುಜಾ ಶೋಭಾ ಸಿಸ್ಟರ್ ಮ್ಯೂಟ್ ಮಾಡಿ ನಿಮ್ಮ ಆಡಿಯೋಗಳನ್ನ. ಸೊ ಅದಕ್ಕೆ ನೋಡ್ಬೇಕಾರೆ ಏನಪ್ಪ ನೋಡ್ತೀರಿ ಅಂದ್ರೆ ಆ ಬಯೋಟೆಕ್ನಾಲಜಿ ಅಂದ್ರೆ ಒಂದು ಮನುಷ್ಯನ ಒಂದು ಜೀನ್ಸ್ ತಗೊಂಡು ಮನುಷ್ಯನಲ್ಲಿ ಡಿ ಎನ್ ಎ ತಗೊಂಡು ಅಥವಾ ಯಾವುದೇ ಒಂದು ಇದ್ರಲ್ಲಿ ಡಿ ಎನ್ ಎ ಮ್ಯೂಟ್ ಮಾಡ್ತೀನಿ. ಸರ್, ಯಾವುದೇ ಇದರಲ್ಲಿ ಡಿ ಎನ್ ಎ ತಗೊಂಡು ಆ ಡಿ ಎನ್ ಎ ಇಂದ ಏನ್ ಮಾಡೋದು ಅಂತಂದ್ರೆ ಜೆನೆಟಿಕ್ ಮಾಡಿಫಿಕೇಶನ್ ಅಂತ ಹೇಳ್ತಾರೆ. ಅಂದ್ರೆ ಏನಪ್ಪ ಜೆನೆಟಿಕ್ ಮಾಡಿಫಿಕೇಶನ್ ಅಂದ್ರೆ, ಇವಾಗ ನಮ್ಮ ಒಂದು ಕಾಲದಲ್ಲಿ ಇವಾಗೆಲ್ಲ ಫಾರ್ಮ್ ತರಕಾರಿಗಳು ಬಂದ್ಬಿಟ್ಟಿದೆ, ಜೊತೆಗೆ ನಾಟಿ ಅಂತ ಇರ್ತಾರೆ ಕೇಳಿದಿರಾ. ಇವಾಗ ಟೊಮೆಟೊ ತಗೊಬೇಕಾರೆ ಏನ್ ಮಾಡ್ತೀರಿ ನಾಟಿ ಅಂತಂದ್ಬಿಟ್ಟು ಬರ್ತು. ಒಂದ್ ಕಾಲದಲ್ಲಿ ಆಪಲ್ ಟೊಮೆಟೊ ಅಂತ ಇತ್ತು, ಇವಾಗೆಲ್ಲ ಆಪಲ್ ಟೊಮೆಟೊ ತಿನ್ನ ಬಿಟ್ಬಿಟ್ಟವ್ರೆ. ಯಾಕೆಂದ್ರೆ ಅದು ತಿನ್ನಿ ಏನಾಗ್ಬಿಡುತ್ತೆ, ಎಲ್ಲಾ ತರ ಒಂದು ಕಾಯಿಲೆಗಳು ಬರ್ತಾ ಅಂದ್ರೆ ಗೊತ್ತಾ. ಇಮೇಲೆ ಮಾಡಿದ್ರೆ ಮನುಷ್ಯ ಇವಾಗ ಯಾವ್ದು ಸ್ಟೋರ್ ಆಗ್ತಾ ಇದೆ ಅಂದ್ರೆ ನಾಟಿ ಕೊತ್ಮರಿ ಸೊಪ್ಪು ತಗೊಂಡು ಕೂಡ ನಾಟಿನ ಅಂತ ಕೇಳ್ತಾರೆ ಅಲ್ವರ. ಸೊ ಏನಕ್ಕೆ ಅಂದ್ರೆ ಫಾರ್ಮ್ ಅಲ್ಲಿ ಮಾಡೋದ್ ಏನಂದ್ರೆ ಅದು ಲ್ಯಾಬೋರೇಟರಿಲಿ ಆ ಜೆನೆಟಿಕ್ಸ್ ನ ಮಾಡಿಫೈ ಮಾಡಿರ್ತಾರೆ. ಅದೆಲ್ಲ ಏನು ಡಿ ಎನ್ ಎ ಸ್ಟ್ರಾಂಡ್ ಅಂತ ಏನಿರ್ತಾರೋ ಅದೇನ್ ಮಾಡ್ತಾರೆ, ಕೆಲವೊಂದು ಮಾಡಿಫಿಕೇಶನ್ಸ್ ಮಾಡಿರ್ತಾರೆ. ಇದು ಎಲ್ಲಿ ಮಾಡೋದು ಅಂದ್ರೆ ಸೈನ್ಸ್ ಲ್ಯಾಬ್ ಅಲ್ಲಿ ಕೂತ್ಕೊಂಡು ಸೈಂಟಿಸ್ಟ್ ಏನ್ ಮಾಡ್ತಾರೆ, ಒಂದು ಒಂದು
ಟೊಮೆಟೋದಾಗ್ಲಿ ಕೊತ್ತಂಬರಿದಾಗ್ಲಿ ಒಂದು ಬೀಜದಲ್ಲಿರಂತ ಏನ್ರಿ ಅದ್ರಲ್ಲಿ ಆಗಂತ ಬೆಳವಣಿಗೆ ಏನ್ ಮಾಡ್ತಾರೆ ಬದಲಾವಣೆ ಏನ್ ಮಾಡ್ತಾರೆ ಅದು ನೋಡ್ಬೇಕ್ರೆ ನಾರ್ಮಲ್ ಆಗಿ ಬೆಳೆಯೋದಕ್ಕಿಂತ ಅಬ್ನಾರ್ಮಲ್ ಆಗಿ ಬೆಳೆಯೋ ರೀತಿಯಲ್ಲಿ ಏನ್ ಮಾಡ್ತಾರೆ ಅದನ್ನ ನೋಡ್ಬೇಕ್ರೆ ಇವಾಗ ನಾವೆಲ್ಲ ನಾವು ಆರೆಂಜಸ್ ತೊಗೊಂಡಿರ್ತೀರಿ ಅಂಗಡಿಯಲ್ಲಿ ಆಪಲ್ಗಳು ತೊಗೊಂತೀರಿ ಆಯ್ತರ ಮೂಸಂಬಿ ತೊಗೊಂತೀರಿ ಅಥವಾ ನಾವು ದಾಳಿಂಬೆ ತೊಗೊಂತೀರಿ ಅಂಗಡಿಗೆ ಹೋದ್ರೆ ಎಲ್ಲಾ ಒಂದೇ ಸೈಜ್ ಅಬ್ಸರ್ವ್ ಮಾಡಿದಿರಾ ಎಲ್ಲ ಒಂದೇ ಸೈಜ್ ಹೆಂಗ್ ಬೆಳೀತದೆ ಕೋಳಿ ಕೂಡ ತಗೊಂಡ್ರೆ ಬಾಯ್ಲರ್ ಕೋಳಿಗಳು ಎಲ್ಲ ಏನ್ರಿ ಎಲ್ಲ ಒಂದೂವರೆ ಕೆ ಜಿ ಮೇಲೆ ಒಂದು ಮುಕ್ಕಾಲು ಕೆ ಜಿ ಅದೇ ಕರೆಕ್ಟ್ ಅದೇ ಲೆವೆಲ್ ಅಲ್ಲಿ ಬರ್ತಾರೆ ಹೆಂಗೆ ಅಂದ್ರೆ ಜೆನೆಟಿಕ್ಲಿ ಮಾಡಿಫೈಡ್ ಯಾರು ಇನ್ವೆಸ್ಟ್ ಮಾಡಿ ಬೆಳೆಸ್ತಾರೋ ಅದಕ್ಕೆ ತಕ್ಕಂತ ಒಂದು ಏನಾಗ್ಬೇಕು ಒಂದು ಫಲ ಬರ್ಬೇಕು ಅಲ್ಲಿಗೆ ನೋಡ್ಬೇಕು ಏನ್ ತೊಡ್ರಿಗಿದೆ ಎಲ್ಲ ಯುನೀಕ್ ಒಂದೇ ಸೈಜ್ ಆದ್ರೆ ಯೋಚನೆ ಮಾಡಿ ನಾವೆಲ್ಲ ಚಿಕ್ಕವರಾಗಿರ್ಬೇಕಂದ್ರೆ ಒಂದು 20 ಇಯರ್ಸ್ 30 ಇಯರ್ಸ್ ಬಿಫೋರ್ ಹೋದ್ರೆ ಇಲ್ಲ ಇತ್ತ ಅನ್ನೋ ಹಿಂಗಿಲ್ಲ ಏನ್ರಿ ಒಂದ್ ಚಿಕ್ಕದು ದೊಡ್ಡದು ಅಲ್ವರಾ ಈ ತರ ಏನಿದೆ ಒಂದೊಂದು ಲೆವೆಲ್ ಅಲ್ಲಿ ಗ್ರೇಡ್ಗಳು ಅಲ್ವರಾ ಆದ್ರೆ ಇದೆಲ್ಲ ಏನಕ್ಕೆ ಕೇಳಿದೆ ಅಂದ್ರೆ ಜೆನೆಟಿಕ್ ಮಾಡಿಫಿಕೇಶನ್ಸ್ ಇಂದ ಹಲವಾರು ಕಾಯಿಲೆಗಳೇನಾಗ್ತದೆ ಬರ್ತಾರೆ ಬರ್ತಾರೆ ಅಸಲು ಹೇಳ್ಬೇಕಂದ್ರೆ ಮೊದಲನೇ ವಾಲ್ಯೂಮ್ನಲ್ಲಿ ಹೇಳ್ತಾರೆ ಲೋಕದಲ್ಲಿರುವಂತಹ ಅನೇಕ ಕಾಯಿಲೆಗಳೆಲ್ಲ ಹೆಂಗ್ ಬಂತು ಈ ಕಾಯಿಲೆಗಳು ಬರ್ತಾರದಿಂದ ಏನಾಗ್ತದೆ ಅಂದ್ರೆ ಮನುಷ್ಯ ಅದಕ್ಕೆ ಮೆಡಿಸಿನ್ ಕಂಡಿಡಿತಾ ಇದ್ದಾನೆ ಆ ಮೆಡಿಸಿನ್ ಕಂಡಿಡಿದಾಗ ಏನಾಗ್ತದೆ ದೇಹದಲ್ಲಿ ಹೈ ಲೆವೆಲ್ಗೆ ಏನಾಗ್ತದೆ ಇಮ್ಯುನಿಟಿ ಬೆಳೀತಾರೆ ನೆಕ್ಸ್ಟ್ ಲೆವೆಲ್ಗೆ ಏನ್ ಕಾಯಿಲೆ ಬರ್ಬೋದು ಆ ಕಾಯಿಲೆಗಳು ಏನಾಗ್ತದೆ ಬರ್ತಾ ಇದೆ ಅಂತ ಅದಕ್ಕೆ ನೋಡ್ಬೇಕು ಇದು ಬರ್ತಾರೆ ಅಂತ ಕಾಯಿಲೆ ಬರ್ತಾರೆ ಹೇಳಿದಂಗೆ 18th century ಅಂತ ಕಾಯಿಲೆಗಳೆಲ್ಲ ಏನೋ ಚಿಲ್ಲರೆ ಕಾಯಿಲೆಗಳೆಲ್ಲ ಒಟ್ಟಬಿಡ್ತಾ ಅದನ್ನ ಅಲ್ಲ ಮಲೇರಿಯಾ ಬಿಟ್ಟಪ್ಪ ಮಲೇರಿಯಾ 7 ದಿನ ಇರ್ತದೆ ಟೈಫಾಯ್ಡ್ ಆಪರಲ್ಲ ಬಿಡ 20 ದಿನ ಇರ್ತದೆ ಅಂತ ಹೇಳ್ತಾರೆ ಕಾಯಿಲೆ ಆಗ್ಬಿಟ್ರು ಕಾಲರ ಇದ್ರೆ ಮನುಷ್ಯ ಯಾವ್ದಕ್ಕೆ ಎದುರ್ಕು ಅಂತಾನೆ ಕ್ಯಾನ್ಸರ್ ಅಲ್ವರ ಆತರ ಭಯಂಕರವಾಗಿರಂತ ಏನ್ರಿ ಹೈ ಲೆವೆಲ್ ಕಾಯಿಲೆಗಳಿಗೆ ಅಲ್ವರ ಒಂದ್ ಕಾಲಲ್ಲಿ ಡೆಂಗ್ಯೂ ಫೀವರ್ ಅಂತ ಏನ್ ಮಾಡೋರು ಹುಯೂ ಅಂತ ಎದುರ್ಕೊಂಡವ್ರು ಅಲ್ವರ ಇವಾಗ ಏನಾಗ್ಬಿಡಿದೆ ಅದು ಕೂಡ ಬರಲ್ಲ ಬಿಡಪ್ಪ ದಾಳಿಂಬೆ ತಿಂದ್ರೆ ಹೊಟ್ಟೋಗ್ತದೆ ಆಮೇಲೆ ಕಿವಿ ಫ್ರೂಟ್ ತಿಂದ್ರೆ ಹೊಟ್ಟೋಗ್ಬಿಡ್ತದೆ ಅದರ ಪಪ್ಪಾಯ ಎಲೆ ತಿನ್ಬಿಟ್ರೆ ಏನ್ಬಿಡ್ತದೆ ಜ್ಯೂಸ್ ಹೊಟ್ಟಾಯ್ತು ಅಷ್ಟೇ ಅಲ್ವರ ಅದೇನಾಗಿತ್ತು ಇವಾಗ ನೆಕ್ಸ್ಟ್ ಇವಾಗ ಯಾರು ಭಯ ಪಡ್ತಾನೆ ಬರೋಣ ಅಲ್ವರ ಬರ್ತಾನೆ ಆಗಿಲ್ಲ ಅದು ಕೂಡ ವಾಸಿ ಆಗ್ಬಿಡ್ತದೆ ಅಲ್ಲ ಸೊ ಅದಕ್ಕೆ ನೋಡ್ಬೇಕಾದ್ರೆ ಏನ್ರಿ ಇವೆಲ್ಲ ಯೇಸು ಕ್ರಿಸ್ತನ ಎರಡನೇ ಬರುವ ಟೈಮ್ ಅಲ್ಲಿ ಪ್ರಶ್ನೆ ತೆಗಿರಂತ ಏನ್ರಿ ಸೂಚನೆ ಬೈಬಲ್ ಗೊತ್ತಿಲ್ಲ ಭಯಂಕರವಾದ ಘೋರ ವ್ಯಾಧಿಗಳು ಏನಾಗ್ತಾವೆಲ್ಲ ಬರ್ತದೆ ಅಂತ ಬಿಡೋದ್ರೆ ಅದಕ್ಕೆ ಇಲ್ಲಿ ನೋಡ್ಬೇಕ್ರೆ ಅಲ್ಲಿ ಬ್ರದರ್ ಕೂಡ ಹೇಳಿದ್ರು ಮಾರ್ಕ್ ಅಲ್ಲಿ ಬರೆದ ಸ್ವಾರ್ಥೆಯಲ್ಲಿ ಎರಡು ಇನ್ಸಿಡೆಂಟ್ಸ್ ಗಳು ಯೇಸು ಕ್ರಿಸ್ತು ಮಾರ್ಕ್ ಒಂದನೇ ಅಧ್ಯಾಯದಲ್ಲಿ ಎರಡು ಇನ್ಸಿಡೆಂಟ್ ಗಳು ಫಸ್ಟ್ ಏನ್ ಮಾಡಿದ್ರೆ ಸಿಮೋನ್ ಅವ್ರ ಮನೆಗೆ ಹೋದಂದ್ರೆ ಅವ್ರ ತಾಯಿಗೆ ಏನಾಗಿರ್ತಾರೆ ಅಲ್ಲ ಅತ್ತೆಗೆ ಆಕ್ಚುಲಿ ನೋಡ್ಬೇಕ್ರೆ ಅದು ಆಕ್ಚುಲಿ ಅತ್ತೆ ಬೇರೆ ಒಂದು ಗಾಸ್ಪಲ್ಸ್ ಅಲ್ಲಿ ಹೋದಂದ್ರೆ ಮದರ್ ಇನ್ ಲಾ ಅಂತ ಕೊಟ್ಟವ್ರೆ ಆಕ್ಚುಲಿ ಇದು ಸಿಮೋನ್ ಅಂದ್ರೆ ಸಿಮೋನ್ ಪೀಟರ್ ಅಲ್ಲ ಇಲ್ಲ ಕೂತ್ಕೊಂಡ ಸರ್ ನೋಡ್ಬೇಕ್ರೆ ಸೇರಂಗ್ಲಿ ಅದೇ ನೋಡ್ಬೇಕ್ರೆ ಸಿಮೋನ್ ಪೀಟರ್ ಅಂದ್ರೆ ಅಪ್ಸಲ ಪೀಟರ್ ಪೀಟರ್ ಅವರು ಮದರ್ ಇನ್ ಲಾ ಅವ್ರಿಗೆ ಏನಾಗಿತ್ತಂತೆ ಕಾಯಿಲೆ ಸೊ ಯೇಸುಕ್ರಿಸ್ತ ಬಂದು ಏನ್ ಮಾಡ್ತಾರೆ ಮುಟ್ಬಿಟ್ಟು ಏನ್ ಮಾಡ್ತಾರೆ ಅವ್ರ ಕಾಯಿಲೆ ಏನ್ ಮಾಡ್ತಾರೆ ಅಲ್ಲಿ ಫೀವರ್ ಅಂತ ಕೂಡ ನಾವೇನ್ ಮಾಡ್ತೀವಿ ನೋಡ್ತೀವಿ ಆ ಕಾಲಲ್ಲಿ ಸಾಮಾನ್ಯವಾಗಿ ಫೀವರ್ ಬಂದ್ರೆ ಏನ್ರಿ ಸೀಜೆ ಕಾಯಿಲೆ ವಾಸಿ ಆಗ್ತಾ ಇರಲ್ಲ ಅವ್ರ ನೆಕ್ಸ್ಟ್ ಇನ್ನೊಂದ್ ಕಾಯಿಲೆ ಏನಂತಂದ್ರೆ ಸೊ ಇವೆರಡು ಕಾಯಿಲೆಗಳು ನಮ್ಗೆ ಏನಕ್ಕಪ್ಪ ಹೇಳಿದ್ರು ಅಂತಂದ್ರೆ ಇವಾಗ ನಮ್ಗೆ ಜ್ವರ ಬರ್ತದೆ ಅಥವಾ ಕಾಯಿಲೆ ಬರ್ತದೆ ಆ ಟೈಮಲ್ಲಿ ನಾವೇನ್ ಮಾಡ್ಬೇಕು ಅಂತ ಅಂದ್ರೆ ಒಂದು ಎಕ್ಸಾಂಪಲ್ ಅದ್ರ ನೋಡ್ಬೇಕ್ರೆ ಇಲ್ಲಿ ಏನ್ರಿ ದೇವರು ಬಂದು ಒಂದು ಅದ್ಭುತಕ್ಕಿಂತ ಅಧಿಕವಾಗಿ ದೇವ್ರ ಮಕ್ಳು ಏನ್ ಹುಡುಕ್ಬೇಕು ಅಂತ ನೋಡಿದ್ರು ಅಂತಂದ್ರೆ ದೇವ್ರ ಕೃಪೆ ಏನ್ ಮಾಡ್ತಾವ ಅಧಿಕವಾಗಿ ಹುಡುಕ್ಬೇಕು ಅಂತ ಬ್ರದರ್ ಅದಕ್ಕೆ ನಾವು ಅಲ್ಲಿ ಎಕ್ಸಾಂಪಲ್ಸ್ ನೋಡಿದ್ರೆ ಬ್ರದರ್ ಕೂಡ ತುಂಬಾ ಎಕ್ಸಾಂಪಲ್ಸ್ ಹೇಳಿದ್ರಲ್ಲ ಮುಖ್ಯವಾಗಿ ನೋಡ್ಬೇಕ್ರೆ ಹಳೆ ಒಡಂಬಡಿಕೆಯಲ್ಲಿ ಇರಂತೆಲ್ಲ ಇಸ್ರೇಲ್ ಜನಗಳಿಗಾಗ್ಲಿ ಅಥವಾ ದೇವರು ಹಳೆ ಒಡಂಬಡಿಕೆ ಅಂತ ಎಲ್ಲ ಭಕ್ತರುಗಳಿಗೆ ಏನ್ ಮಾಡೋದ್ರೆ ಈ ದೇಹದಲ್ಲಿ ಬಂದಂತ ಎಲ್ಲಾ ಕಾಯಿಲೆಗಳು ಏನ್ ಮಾಡವ್ರೆ ವಾಸಿ ಮಾಡೋದ್ರ ಹೆಜಿಕೆನ್ ಏನಾಯ್ತು ಒಂದ್ ಕಾಯಿಲೆ ಬರೀತ ಆ ಕಾಯಿಲೆ ಏನ್ ಮಾಡೋದು ದೇವ್ರು ವಾಸಿ ಮಾಡೋದ್ರ ವಾಸಿ ಮಾಡಿ 15 ವರ್ಷ ಏನ್ ಮಾಡ್ತಾರೆ ಎಕ್ಸ್ಟೆಂಡ್ ಮಾಡ್ತಾರೆ ಲೈಫ್ನ ಅಲ್ಲ ಸೊ ಈ ರೀತಿ ನೋಡ್ಬೇಕ್ರೆ ಅವ್ರಿಗೆಲ್ಲ ಕೊಟ್ಟಿದ್ದೇನೆ ಫಿಸಿಕಲ್ ಅರೆ ದೇವ್ರ ಮಕ್ಕಳಾಗಿರೋ ನಮಗೆ ದೇವ್ರು ಕೊಡೋಂತ ಒಂದು ಹೀಲಿಂಗ್ ಯಾವ್ದಪ್ಪ ಅಂದ್ರೆ ಫಿಸಿಕಲ್ ಹೀಲಿಂಗ್ ಅಲ್ಲ ನಮ್ಗೆ ಕೊಡೋದೇನ್ರಿ ಬರೀ ಸ್ಪಿರಿಚುವಲ್ ಹೀಲಿಂಗ್ ಅಲ್ವರ ನಮ್ಮ ಒಂದು ಆತ್ಮಿಕ ಒಂದು ಜೀವತೆಗೆ ಅನೇಕ ಕಾಯಿಲೆಗಳೇನಾಗ್ತದೆ ಬರ್ತದ್ರ ಬೇಜಾರಾಗೋದು ಡಿಸ್ಕರೇಜ್ ಆಗೋದು ಅದರ ನಾವು ಏನಂತಾರೆ ಓಟನ ಓಡಿ ನಿರ್ಲಕ್ಷ್ಯ ಮಾಡೋದು ಅದರ ದೇವ್ರ ವಾಕ್ಯನ ಓದ್ದಿರೋದು ಅದರ ಕೇರ್ಲೆಸ್ ಆಗಿರೋದು ಇದಕ್ಕೆಲ್ಲ ಏನ್ ಮಾಡ್ತಾರೆ ಯೇಸು ದೇವ್ರು ನಮ್ಗೆ ಕಾಯಿಲೆಗಳನ್ನ ವಾಸಿ ಮಾಡ್ತಾರೆ ಹೆಂಗ್ ವಾಸಿ ಮಾಡ್ತಾರೆ ಅಂತಂದ್ರೆ ನಮ್ಮ ಆಸಕ್ತಿಯಿಂದ ದೇವ್ರ ಹತ್ರ ಬೇಡವರಾಗಿದ್ರೆ ದೇವ್ರ ಏನ್ ಮಾಡ್ತಾರೆ ಇದನ್ನೆಲ್ಲ ಕೃಪೆ ನಮ್ಗೆ ದಯಪಾಲಿಸ್ತಾರೆ ಅದಕ್ಕೆ ಹೇಳ್ದಲ್ಲ ನೋಡಿ ಅಲ್ಲಿ ಧರ್ಮೋಪದೇಶ ಕಂಡ್ರೆ ಓದ್ಬೇಕಾದ್ರೆ ವಚನದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ ನೀವು ವಾಕ್ಯನ ಕೈಗೊಂಡು ನಡೆದ್ರೆ ನಿಮ್ಗೇನ್ ಮಾಡ್ತೀನಿ ಎಲ್ಲರ ತರ ಆಶೀರ್ವಾದಗಳನ್ನ ಕೊಡ್ತೀನಿ ವಾಕ್ಯನ ಕೈಗೊಂಡು ನಡೆದಿಲ್ಲ ಅಂತಂದ್ರೆ ಏನ್ ಮಾಡ್ತೀನಿ ಅಂತಂದ್ರು ನಿಮ್ಗೆ ಏನ್ ಮಾಡ್ತೀನಿ ಒಂದೊಂದೇ ರೀತಿಲಿ ಏನ್ ಮಾಡ್ತೀನಿ ನಿಮ್ಗೆ ಶಾಪನ ಕೊಡ್ತಾ ಬರ್ತೀನಿ ಅಂತಂದ್ರು ಏನಕ್ಕಪ್ಪ ಕೊಡ್ತಾರೆ ದೇವ್ರ ಶಾಪ ಅಂತಂದ್ರೆ ಇಸ್ರೇಲ್ಗಳಿಗೆ ಏನ್ ಕೊಟ್ಟಿದ್ ಶಾಪ ನಿಮ್ಮ ಭೂಮಿ ಫಲಗಳನ್ನ ಕೊಡೋದಿಲ್ಲ ನಿಮ್ಮ ಆಕಾಶನ ತಾಮ್ರದ ತರ ಮಾಡ್ಬಿಡ್ತೀನಿ ಸೊ ನೆಲನ ತಾಮ್ರದ ತರ ಮಾಡ್ತೀನಿ ಆಕಾಶನ ಬೆಳ್ಳಿ ತರ ಮಾಡ್ತೀನಿ ಅಂತ ಹೇಳ್ತಾರೆ ಅಲ್ಲ ಕಬ್ಬಿಣ ತರ ಮಾಡ್ತೀನಿ ಅಂತ ಹೇಳ್ತಾರೆ ಏನಕ್ಕೆ
ಏನಕ್ಕೆ ದೇವರು ಅದನ್ನ ಮಾಡಿ ಏನ್ ಪ್ರಯೋಜನ ದೇವ್ರಿಗೆ? ಇಸ್ರೇಲ್ಗಳಿಗೆ ಆತರ ಒಂದು ದಂಡನೆ ಕೊಟ್ಟು ಏನ್ ಪ್ರಯೋಜನ ದೇವ್ರಿಗೆ? ಏನ ಅಡ್ವಾಂಟೇಜು? ಮಾನಸಾಂತರ ಒಂದೇನಾಗ್ತದೆ ತಿರ್ಗಾ? ಹಾ, ಇದೇ ದೇವ್ರಿಗೆ ಬೇಕಾಗಿದ್ದು. ಅದರ ದೇವ್ರಿಗೆ ಬೇರೆ ಏನೂ ಇಲ್ಲ. ಅವನು ಶಿಕ್ಷೆ ಕೊಟ್ಬಿಟ್ಟು ಏನೋ ದೇವ್ರಿಗೆ ಏನ್ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ದೇವ್ರು ಏನಿದ್ರು ನೋಡ್ತಾರೆ ಅಂದ್ರೆ ಇವ್ರು ಮಾಡಿರೋ ತಪ್ಪುಗಳನ್ನ ಬಿಟ್ಟು ತಿರ್ಗಾ ದೇವ್ರ ಕಡೆ ಬರ್ತಾರ ಅಂತಂದ್ಬಿಟ್ಟು ದೇವ್ರ ಏನ್ ಮಾಡ್ತಿದ್ದು ಎದುರು ನೋಡ್ತಾರೆ. ಅದಕ್ಕೋಸ್ಕರನೇ ದೇವ್ರ ಏನ್ ಮಾಡಿದ್ ಇವೆಲ್ಲ ಅವನ್ ಏನ್ ಮಾಡಿದ್ದು ಕೊಟ್ಟಿದ್ದು, ಶತ್ರುಗಳನ್ನ ಬರ ಮಾಡಿದ್ದು, ಕಾಯಿಲೆಗಳನ್ನ ಬರ ಮಾಡಿದ್ದು. ಅದರ ಮನುಷ್ಯ ಬಂದ್ಬಿಟ್ಟು ಯಾವಾಗ ದೇವ್ರನ್ನ ಹುಡುಕ್ತಾನೆ, ಯಾವಾಗ ಕಷ್ಟ ಬರ್ತಾನೆ ಅವಾಗ ಯಾರು ನೋಡ್ತಾನೆ? ದೇವ್ರನ್ನ ಹುಡುಕ್ತಾನೆ. ಅನುಮತಿ ಕೊಟ್ಟು ಅಲ್ವ? ಆದ್ರೆ ಬ್ರದರ್ ವಾಯ್ಸ್ ತುಂಬಾ ಬ್ರೇಕ್ ಆಗ್ತಿದೆ, ಏನು ಕೇಳಿಸ್ತಿಲ್ಲ. ಕೇಳಿಸ್ತಿಲ್ಲ ಬ್ರದರ್, ಒಂಚೂರು ಕೇಳಿಸ್ತಿಲ್ಲ, ನೆಟ್ ವಾಯ್ಸ್ ಬ್ರೇಕ್ ಆಗ್ತಿದೆ. ದೇವ್ ನಮ್ಮ ಹತ್ರ ನಮ್ಮ ಹತ್ರ ಮಾಡ್ತಾರೆ ಅಲ್ವ? ಅದಕ್ಕೆ ಅನೇಕ ಒಂದು ಮಾಡಿದ್ರೆ ಮುಳ್ತೀನಿ ಅಂತ ಟೈಮಲ್ಲಿ ದೇವ್ರು ನಮ್ದೇನ ಒಂದು ವ್ಯಾಧಿಗಳನ್ನ ಅನುಮತಿ ಮಾಡಿದ. ಅದಕ್ಕೋಸ್ಕರ ನಾವು ಬಿಡುಗಡೆ, ಅದನ್ನ ಬಿಡುಗಡೆ ಆಗೋದಕ್ಕೆ ನಾವು ದೇವ್ರ ಪ್ರಾರ್ಥನೆ ಮಾಡಿದ್ರೆ ನಮ್ಮ ಒಂದು ನಾವು ಮಾಡಿದಂತ ಓಡಂಬಡಿಕೆಗೆ ಏನ್ ಮಾಡಿದಾಗ ನಾವು ವಿರುದ್ಧವಾಗಿ ಹೋದಂಗೆ ಅದರ. ಸೊ ದೇವ್ರ ಪ್ರಾರ್ಥನೆಗಳನ್ನ ಸಲ್ಲಿಸ್ಬೇಕು. ಏನಂತ ಸಲ್ಲಿಸ್ಬೇಕು? ಇದರಿಂದ ಸಹಿಸ್ಕೊಳಕ್ಕೆ ನಮ್ಗೆ ಏನ್ ಕೊಡೋ ಶಕ್ತಿ ಕೊಡಿದ್ರೆ ಅಲ್ಲರ, ಇನ್ನ ತಪ್ಪಿಸ್ಕೊಳಕ್ಕೆ ದೇವ್ರು ಏನ್ ಮಾಡ್ತಾರೆ? ಖಂಡಿತ ಮಾರ್ಗ ಸಿದ್ಧ ಮಾಡ್ತಾರೆ. ಆ ವಾಗ್ದಾನಗಳು ನಮ್ಗೆ ಯಾವತ್ತಾಗಿದೆ ದೇವ್ರು ಮಾಡಿದಾರೆ, ಆ ವಾಗ್ದಾನಗಳನ್ನ ದೇವ್ರ ಏನ್ ಮಾಡ್ಬೇಕು? ನಾವು ನೆನ್ಸ್ಕೊಬೇಕಂದ್ರೆ ಆತರ ವಾಗ್ದಾನಗಳನ್ನ ದೇವತೆ ನಾವು ಹಂಚ್ಕೊಂಡಾಗ ಖಂಡಿತ ದೇವ್ರ ಮಾಡ್ತಾರೆ. ಆತನ ಕೃಪಾ ಓದ್ತಕ್ಕಂತೆ ನಮ್ಗೆ ಏನ್ ಮಾಡ್ತಾರೆ? ಏನೋ ನಮ್ಗೆ ಆಶೀರ್ವಾದ ಮಾಡ್ತಾರೆ. ಏನ್ ಮಾಡ್ತಾರೆ ದೇವ್ರು ನಮ್ಗೆ? ಖಂಡಿತ ಮಾಡ್ತಾರೆ. ಎಲ್ಲದಕ್ಕಿಂತ ಮೇಲಾಗಿ ಆ ಎಕ್ಸ್ಪೀರಿಯನ್ಸಸ್ ಅಲ್ಲಿ ನಾವು ಕಲಿಬೇಕಂತ ಪಾಠ ನಾವ್ ಏನ್ ಮಾಡ್ಬೇಕು? ಕಲಿಬೇಕಲ್ಲ. ಅದ್ಗೆ ಆರನೇ ಒಲಿನ ಹೇಳ್ತಾರಲ್ಲ ಬರ್ದ ರಸಲ್ ಹೇಳ್ಬೇಕು ಒಂದ್ ಪಾಯಿಂಟ್ ಹೇಳಿ, ಏನಕ್ಕಾಗಿ ನೂತನ ಸೃಷ್ಟಿಗೆ ಇವೆಲ್ಲ ಅನುಮತಿ ಮಾಡ್ತಾರೆ ಅಂತಂದ್ರೆ ಅಲ್ಲೊಂದು ಹೇಳ್ತಾರೆ ಏನಂತಾರೆ, ನಾವು ಮಹಾಯಾಜಕನ್ ಏನಾಗಿದ್ರಿ ಇವಾಗ ದೇಹಕ್ಕೆ ಅಂಗವಾಗಿದ್ರಿ ಅದರ. ಸೊ ಯೇಸು ಕ್ರಿಸ್ತ ಹೆಂಗಿದಾರೆ ಅವ್ರು, ಯಾತರ ಮಹಾಜಕ ಅಲ್ವರ ನೋಡ್ಬೇಕ್ರೆ, ಅನುತಾಪ ಉಳ್ಳಂತ ಮಹಾಜಕ. ನಮ್ಮ ಬಲಹೀನ ಕುರಿತು ಏನ್ರಿ, ಅನುತಾಪ ವಿಲ್ಲದವನಲ್ಲ ಅವರ. ನಮ್ಮ ಬಲಹೀನತೆಗಳನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಡೋರು. ಇದೇ ರೀತಿ ಲೋಕದಂತೆ ಎಲ್ಲ ಒಂದು ಕಾಯಿಲೆಗಳಾಗ್ಲಿ ಬಲಹೀನತೆಗಳಾಗ್ಲಿ ಅದನ್ನ ಅರ್ಥ ಮಾಡ್ಕೊಂಡಂತ ದೇವ್ರ ಮಕ್ಕಳು ಏನಾಗಿರ್ಬೇಕು ನಾವು ನಾವು ಇರ್ಕೊಂಡ್ಬಿಟ್ಟು ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಕಾಮನ್ ಎಕ್ಸ್ಪೀರಿಯನ್ಸಸ್ ನಮ್ಗೆ ಏನ್ ಮಾಡ್ತಾರೆ ಕೊಡ್ತಾರೆ ಅಂತ ನೋಡ್ತಿರೋದ್ರ. ಆಮೇಲೆ ಇನ್ನೊಂದ್ ಏನ್ ನೋಡಿದ್ರೆ, ಅಲ್ಲಿ ಇನ್ನೊಂದು ಎಕ್ಸಾಂಪಲ್ಸ್ ಕೊಟ್ರು, ಏನೋ ತಿಮೋತಿ, ಆಮೇಲೆ ಎಪೋಪ್ರೋಡಿಟನ್ ಅದರ ಅಪೋಸ್ಟಲ್ ಪೌಲ್ ಕಾಲದಲ್ಲಿ ಅದರ ಇವ್ರಿಗೆಲ್ಲ ಖಾಲಿ ಬರ್ಬೇಕಾದ್ರೆ ಅಪೋಸ್ಟಲ್ ಪೌಲ್, ಇರಪ್ಪ ನಾನು ಕಚ್ಚಿ ಕಳ್ಸಿಬಿಡ್ತೀನಿ, ನಿನ್ ಕಚ್ಚಿ ಬಿಟ್ಕೊಂಡು ನಿನ್ ಪಾಕೆಟ್ ಅಲ್ಲಿ ಒಂದು ಪೀಸ್ ಇಟ್ಕೊಂಡು ಯಾವಾಗ ಇಟ್ಕೊಂತ ಏನ್ ಮಾಡಕ್ ಹೋಗಿಲ್ಲ, ಎಲ್ಲ ಮಾಡ್ತಲ್ಲ ಮಂತ್ರಸ್ ನಿಂಬೆ ಇಟ್ಕೊಂಡ್ಬಿಡು ಪಾಕೆಟ್ ಅಲ್ಲಿ ಇದ್ದಂಗೆ. ಆತರ ಏನ್ ಮಾಡಕ್ ಹೋಗಿಲ್ಲ ಅಪೋಸ್ಟಲ್ ಪೌಲ್, ಏನ್ ಮ್ಯಾಜಿಕ್ ಎಲ್ಲ ಏನು ಹೇಳೋಗಿಲ್ಲ ಅಲ್ವರ. ಅದು ಮಾತ್ರ ಅಲ್ಲ, ನೀವು ದೇವತೆ ಮೊಣಕಾಲು ಮೂರು ಪ್ರೇಯರ್ ಮಾಡ್ರಿ, ಫಾಸ್ಟಿಂಗ್ ಮಾಡಿ, ಉಪವಾಸ ಮಾಡ್ರಿ, ದೇವತೆ ನೀವು ಕೇಳ್ಕೊಳ್ಳಿ, ಕಾಲೆಲ್ಲ ವಾಸಿ ಮಾಡ್ತಾರೆ ಹೇಳಲ್ಲ. ಏನ್ ತಿಳ್ತಾರ ಅವರು, ಸ್ವಲ್ಪ ದ್ರಾಕ್ಷಾರಸ ನೀವು ಮಾಡಿ, ನೀವು ತಗೊಳ್ಳಿ ಅಥವಾ ಅಪೋಸ್ಟಲ್ ಪೌಲ್ ಎಣ್ಣೆ ಬಾಟ್ ಕಳಿಸಿ ನಾನು ಪ್ರಾರ್ಥನೆ ಮಾಡಿ ಕಳ್ಸಿಕೊಡ್ತೀನಿ ವಾಪಸ್, ಏನ್ ಮಾಡಿ ತಗೊಂಡ್ಬಿಟ್ಟು ನಿಮ್ಗೆ ಎಲ್ಲಿ ಕಾಯಿಲೆ ಇದಲ್ಲ ಹಂಚ್ಕೊಂಡ್ಬಿಡಿ ಅಂತ ಏನ್ ಮಾಡಕ್ ಹೋಗಿಲ್ಲ ಅಲ್ವಾ, ಅದು ಹೇಳಕ್ ಹೋಗಿಲ್ಲ. ಇದು ನಮ್ಗೆ ಏನ್ ಪ್ರೂಫ್, ಅವರು ಹೆಂಗೆ ನಡ್ಕೊಂಡಿದ್ದಾರೆ, ಯಾವ ತರ ದೇವ್ರ ಇದ್ರು ಅಂತ. ಅದಕ್ಕೆ ಇರ್ಬೇಕು ಏನ್ ನಮ್ ವಿಶ್ವಾಸ, ನಮ್ ನಂಬಿಕೆ
ದೃಢವಾಗಿರ್ಬೇಕು ಅಂತ ಅನ್ಕೊಂಡ್ರೆ ಅನುತಾಪ ಅಂತ ಸಿಂಪಲ್ ಅವ್ರಿಗೆ ಏನ್ರಿ ಟೋಟಲ್ ಐಸೋಲೇಷನ್ ಅದರ ಏನ್ರಿ ಇವಾಗ ಹೆಂಗೆ ನಾವು ಕ್ವಾರಂಟೈನ್ ಮಾಡ್ತಾರೋ ಆತರ ಏನ್ರಿ ಕ್ವಾರಂಟೈನ್ ಅಲ್ವರ ನೋಡ್ಬೇಕು ಅವ್ರಿಗೆ ಹೆಂಗ್ ಕ್ವಾರಂಟೈನ್ ಅವ್ರೊಬ್ರಿಗೆ ಒಂದ್ ಸಪರೇಟ್ ರೂಮ್ ಎಲ್ಲ ಕುಷ್ಠರೋಗಿಗಳು ಸೇರಿ ಒಂದ್ ರೂಮ್ ಅಲ್ಲ ಅಲ್ವರ ನೋಡ್ಬೇಕು ಒಬ್ಬೊಬ್ರಿಗೆ ಏನ್ರಿ ಒಂದೊಂದು ರೂಮ್ ಅಲ್ವರ ಮನುಷ್ಯನ್ಗೆ ಒಂದ್ ರೂಮ್ ಅಲ್ಲಿ ಒಂದ್ ನಾಲ್ಕೈದು ದಿನ ಕೂಡಕ್ರೆ ಎಷ್ಟು ಒಂದು ಚಿಟ್ಟಾಗ್ಬಿಡ್ತಾರ ಅಲ್ವರ ಆದ್ರೆ ಏನ್ ಮಾಡೋದಂತೆ ಕುಷ್ಠರೋಗಿಗೆ ಅವ್ರಿಗೆ ಒಂದ್ ಸಪರೇಟ್ ಆಗಿ ಏನ್ ಮಾಡೋದಂತೆ ಅವ್ನ ಇಡೋರಂತೆ ಅಲ್ವರ ಎಷ್ಟು ಒಂದು ಜಿಗುಪ್ಸೆ ಆಗ್ಬಿಡೋದು ಅಂದ್ರೆ ಅವ್ರ ಕಾಯಿಲೆ ವಾಸಿ ಆಗಿದ್ರೆ ಸಾಕು ಅಂತಿರೋ ಅದಕ್ಕೆ ಯೇಸು ಕ್ರಿಸ್ತ ನೋಡಿದ ಏನ್ ಮಾಡೋದು ದಾವಿದನ ಕುಮಾರನೇ ಕರ್ಣೆ ಇಡು ಅಲ್ವರ ಸೊ ಎಷ್ಟು ಒಂದ್ ಫೀಲಿಂಗ್ ಕೂಗಿರ್ಬೇಕವ್ರು ಅದರ ಅಯ್ಯೋ ದೇವ್ರೇ ನಮ್ಗೆ ದಯವಿಟ್ಟು ಏನ್ ಮಾಡೋದು ನಿಮ್ಮ ಸಹಾಯ ಮಾಡು ಅಂತ ಬಿಟ್ಟು ಅವಾಗ ಯೇಸು ಕ್ರಿಸ್ತ ಏನ್ ಮಾಡ್ತಾರೆ ಅವ್ರಿಗೆ ಕೃಪೆ ಏನ್ ಮಾಡ್ತಾರೆ ನೋಡಿಸ್ತಾರೆ ಅದರ ಸೊ ಆ ರೀತಿ ಇವಾಗಿರಂತ ಏನ್ರಿ ಕೊರೋನಾ ಪೇಷಂಟ್ ಗಳಿಗೆ ಎಷ್ಟೋ ಜನ ಏನ್ ಮಾಡೋರು ಸೂಸೈಡ್ ಮಾಡ್ಕೊಂಡ್ಬಿಟ್ಟಾರೆ ಎಷ್ಟೋ ಜನ ಓಡೋಗ್ಬಿಟ್ಟವ್ರೆ ಯಾಕೆ ಅಂದ್ರೆ ಅವ್ರು ಕೊಡಂತ ಒಂದು ಹಿಂಸೆ ಸ್ಥಳಕ್ಕೆ ಆಗ್ತಾ ಇಲ್ಲ ಅಲ್ವರ ಅದರಿಂದ ಕರ್ತನಲ್ಲಿ ಸೋದರಗಳೇ ಇವೆಲ್ಲ ಹಿಂಸೆಗಳಿಗೆ ಅಥವಾ ಇವೆಲ್ಲ ಕಾಯಿಲೆಗಳಿಗೆ ಮುಕ್ತಿ ಯಾವಾಗ ಯಾವಾಗ ಎಂಡ್ ಥೌಸಂಡ್ ಇಯರ್ಸ್ ಅಂದ್ರೆ ಕ್ರಿಸ್ತ ರಾಜ್ಯದಲ್ಲೇ ಅದರ ಯಾವಾಗ ಅಂದ್ರೆ ಕಣ್ಣು ಕಾಣಿಸೋ ರೀತಿಲಿ ಅವ್ರು ದೇವರಾಜನ ಭೂಲೋಕದಲ್ಲಿ ಸ್ಥಾಪನೆ ಮಾಡ್ಬೇಕಾರೆ ಅವಾಗ ಏನ್ರಿ ಅವಾಗ ಇವೆಲ್ಲ ಮುಕ್ತಿ ಮೊದಲು ಇದ್ದದ್ದೆಲ್ಲ ಇಲ್ಲದತೆ ಹೋಯ್ತು ಎಸ್ಪೆಷಲಿ ಕಾಲದಲ್ಲಿ ಈ ಒಂದು ಕಾಲದಲ್ಲಿ ಭಯಂಕರವಾಗಿರ್ತಾರೆ ಕೇಳಿಸ್ತಾನೆ ಇಲ್ಲ ಬ್ರದರ್ ಅದಕ್ಕೆ ನಾವು ಒಂದ್ ಅಕ್ಷರನು ಕೇಳಿಸಿಲ್ಲ ಸಂಗೀತಗಳಲ್ಲಿ 160ನೇ ಸಂಗೀತ ಸಂಗೀತ This is the promise of love. This is the blessing sent from the Savior above. Show us a blessing. Show us a blessing. Mercy drops from the sun falling, but from the showers weeping, there shall be showers of blessing. Send them upon us, O Lord, and do us not the Come and know how
ನಿಮ್ಗೆಲ್ಲ ವಾಟ್ಸಪ್ ಅಲ್ಲಿ ನಾವು ಬೇಸಿಕ್ ಕ್ಲಾಸ್ ಲಿಸ್ಟ್ ನ ನೀವು ನಿಮ್ಗೆ ಕಳ್ಸಿಕೊಟ್ಟಿದೀನಿ. ಅಲ್ಲಿ ಯೂಟ್ಯೂಬ್ ಲಿಂಕ್ ಇದೆ, ಆಮೇಲೆ ಅದೇ ರೀತಿ ಅದರಲ್ಲಿ PDF ನೋಟ್ಸ್ ಇದೆ, ಗೂಗಲ್ ಡ್ರೈವ್ ಲಿಂಕ್. ದಯವಿಟ್ಟು ನೀವೆಲ್ಲ ಏನ್ ಮಾಡಿದ್ರೆ ಆ ಗೂಗಲ್ ಡ್ರೈವ್ ಲಿಂಕ್ ಇಂದ ನಿಮ್ಮ ನೋಟ್ಸ್ ಗಳನ್ನ ಡೌನ್ಲೋಡ್ ಮಾಡಿ. ಅದರಲ್ಲಿ ಇದುವರೆಗೂ ತೋರಿರೋ ಬೇಸಿಕ್ ಕ್ಲಾಸ್ PDF ನೋಟ್ಸ್ ಇದೆ. ಸೊ ದಯವಿಟ್ಟು ನೀವೆಲ್ಲರೂ ಕನ್ನಡದಲ್ಲಿ ಓದ್ಕೊಳ್ಳಿ. ಅದರಲ್ಲಿ ಡೌನ್ಲೋಡ್ ಮಾಡೋದಕ್ಕೆ ಏನಾದ್ರೂ ನಿಮ್ಗೆ ಡೌಟ್ ಇತ್ತು ಅಂದ್ರೆ ನಿಮ್ಗೆ ಫೋನ್ ಮಾಡಿದ್ರೆ ನಮ್ಗೆ ಹೇಳ್ಕೊಡ್ತೀನಿ. ಆಮೇಲೆ ಎಲ್ಲಾ ಸಬ್ಜೆಕ್ಟ್ಸ್ ಯೂಟ್ಯೂಬ್ ಲಿಂಕ್ ಇದೆ, ದಯವಿಟ್ಟು ಎಲ್ಲಾ ಸಬ್ಜೆಕ್ಟ್ಸ್ ಗಳನ್ನ ನೀವು ಕೇಳ್ರಿ. ನಿಮ್ಗೆ ಡೌಟ್ಸ್ ಇತ್ತು ಅಂದ್ರೆ ಕೇಳ್ರಿ, ನಾವ್ ಡಿಸ್ಕಸ್ ಮಾಡೋಣ. ಕೊನೆಯದಾಗಿ ಜೋಸೆಫ್ ಅವರು ನಮ್ಮ ಪ್ರಾರ್ಥನೆ ಮುಗಿಸ್ಕೊಡ್ಬೇಕು. ಹೇಳಿ ನಮ್ಮನ್ನು ಗೌರವವಾಗಿ ಪ್ರೀತಿ ಮಾಡುವ ಸ್ತೋತ್ರವನ್ನು ಸಲ್ಲಿಸುತ್ತೇವೆ ಒಂದು ಒಳ್ಳೆ ಜಾಸ್ತಿ ಮನೆಯನ್ನು ಸಲ್ಲಿಸುತ್ತೇವೆ. ಈ ದಿನದಲ್ಲಿ ಕೂಡ ಸತ್ಯವನ್ನು ನಮ್ಮ ಜೊತೆಗೆ ಮಾತನಾಡಿದ್ದಕ್ಕಾಗಿ ಒಂದು ಸ್ತೋತ್ರವನ್ನು ಸಲ್ಲಿಸುತ್ತೇವೆ. ತಂದೆಯಾದವರೇ ಕೇಳಿದಂತ ಒಂದೊಂದು ಮಾತು, ಒಂದೊಂದು ವಾಕ್ಯಗಳು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ನಮ್ಮ ಜೀವನದಲ್ಲಿ ಮರಣವರೆಗೂ ನಿನ್ನ ಚಿತ್ತ ಅನುಸಾರವಾಗಿ ನಾವು ಜೀವಿಸುವಂತೆ ನಮ್ಮನ್ನು ಬಲಪಡಿಸು. ನಮ್ಗೆ ಬೇಕಾಗಿರುವ ನಿನ್ನ ಪವಿತ್ರ ಆತ್ಮನ ಕೊಟ್ಟು ಅನುದಿನವಾಗಿ ನಮ್ಮನ್ನ ಸತ್ಯದಲ್ಲಿ ನಡೆಸುತ್ತಂದೆ. ಈ ದಿನದಲ್ಲಿ ಕೂಡ ನಿನ್ನ ಸತ್ಯವನ್ನು ಬೋಧಿಸಿದಂತ ನಿಮ್ಮ ದಾಸನ ಕೂಡ ನಿಮ್ಮ ಸಮುದ್ರದಲ್ಲಿ ಇಡುತ್ತೇವೆ. ನಿಮ್ಮಂತ ಮಗನನ್ನು ಆಶೀರ್ವದಿಸು. ಬರುವಂತ ದಿನದಲ್ಲಿ ಕೂಡ ಇನ್ನು ಅನೇಕ ಜಾಗದಲ್ಲಿ ಹೋಗಿ ನಿನ್ನ ಸತ್ಯವನ್ನು ಸಾರುವಂತೆ ಮಗನನ್ನು ಆಶೀರ್ವದಿಸು. ಸಮಯದಲ್ಲಿ ನಮ್ಮೆಲ್ಲರೂ ಸಮಯದಲ್ಲಿ ಇಡುತ್ತೇವೆ. ಮತ್ತೊಂದಾಗಿ ನಾವು ಒಂದು ಸೇರುವಂತೆ ನೀವು ನಮ್ಮನ್ನು ದಾರಿ ನಡೆಸೋ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಕೂಡ ನಮ್ಮ ರಕ್ಷಕನ ಒಡೆಯನಾಗಿರುವ ಯೇಸು ಪ್ರಭುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ.